ನನ್ನ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ 2 ವಿಷಯದ ಒಂದು ವಿಡಿಯೋನ ನಿನ್ನೆ ಬಿಟ್ಟಿದ್ವಿ ಈಗ ಅದನ್ನ ಕಂಟಿನ್ಯೂ ಮಾಡ್ತೀನಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ 2 ನಲ್ಲಿ 6 ನಂಬರ್ ದು ಆಲ್ಮೋಸ್ಟ್ 2-3 ಲೆಕ್ಕ ಬಿಟ್ರೆಲ್ಲ ಆಗಿದೆ 3 ನಂಬರ್ ದು ಆನ್ಸರ್ಸ್ ಮಾಡ್ತಾ ಇದ್ದೆ ಅದರಲ್ಲಿ ಲಾಸ್ಟ್ ಕ್ಲಾಸ್ ಅಲ್ಲಿ क्वेश्चन नंबर 8, 9, 10, 11, 12 अस्ट माड़ी दे 8, 9, 10 अस्ट आगी तो 8, 9, 10, 11, 12 अस्ट आगी तो इगा क्वेश्चन नंबर 13 नोड़ी तरह है evaluate integral square root of 1 plus sin 2x नोड़ी इतर बंदागा इदके 1 गुना में ना आका बेको 1 गुना में यह ना उन सब्स्टूट माड़का बेको मत sin 2x सब्स्टिट्यूट फार्मुला ट्रिग्नोमेट्रिक आइडेंटिटीज फार्मुला sin 2x plus cos 2x is equal to 1 sin 2x plus cos 2x is equal to 1 मत इन sin 2x 2 sin x cos x नोड़ फार्मुला गुतिरबेकु नानेन sin square x plus cos square x is equal to 1 अंतर्रे 1 इरा कड़े sin square x plus cos square x करी बोलू this is equal to एना गत्ते नोड़ी तुम्हा important problems नानी यह कुड़ता रा problems यहला important नोड़ी 1 जागदली 1 इत्तला जागदली एना गत्ते sin square x plus cos square x प्लस sin 2x sin 2x ಏನಾಗಬೇಕು 2 sin x cos x ನೋಡಿ ಈ ತರ ಪ್ರಾಬ್ಲಮ್ ಬಂದಾಗೆಲ್ಲ ಹಿಂಗ ಬರ್ಕಬೇಕು ನೋಡಿ ಇವಾಗ ನೋಡಿ 1 ಜಾಗಕ್ಕೆ ಏನಾಗುತ್ತೆ sin 2x plus cos 2x ಆಗುತ್ತೆ ಪ್ಲಸ್ sin 2x ಗೆ ಫಾರ್ಮುಲಾ 2 sin x cos x ಸರಿನಾ ಈಗ ಈ ಇದನ್ನ ಅಬ್ಸರ್ವ್ ಮಾಡಿದ್ರೆ ನೀವು ನೋಡಿ ಇದು a ಸ್ಕ್ವೇರ್ a square plus b square plus 2ab आ formula इदे नोड़ी suppose इगा sin x के a अंत तकंडर इद a square रहते दे cos x के b अंत तकंडर b square रहते दे plus 2 sin x के a तकंडर इदे होगा नोड़ी a square plus b square plus 2ab आ formula इदे नोड़ी इतर बंदा आगा a plus b whole square के formula a square plus b square plus 2ab नोड़ी a square plus b square plus 2ab a square plus b square plus 2ab ಅಲ್ವಾ ಈಗ ನೋಡಿ sin square x plus cos square x plus 2 sin x cos x ಅಂದ್ರೆ a square plus b square plus 2ab ಅಂದ್ರೆ ಈ ಫಾರ್ಮುಲಾ ಇದ್ರೆ ನಾವು ಹಿಂಗ ಬರೀಬಹುದು ನೋಡಿ ಹಂಗ ಬರೆದ್ರೆ ಏನಾಯ್ತದೆ square root of integral square root of sin x plus cos x whole square ಬರುತ್ತೆ into dx ನೋಡಿ ನಿಮಗೆ 1 plus sin 2x अंत इत्तु नेनपिट्कोळ्ळि 1 plus sin 2x अथवा 1 minus अंतानू कोड्तारे 1 minus अंत बंदाग इदे प्रोसीजर इदोंदु minus बर्तदे अष्टे ईग 1 गे नावु एनु माड्तीवि sin square x plus cos square x हाक्तीवि sin 2x गे 2 sin x cos x ईग इदु a square plus b square plus 2ab फार्मुला इदे अंद्रे a plus b whole square अंत बरीबहुदु a अंद्रे sin x b अंद्रे cos x sin x plus cos x whole square ಈಗ ಸ್ಕ್ವೇರ್ ರೂಟ್ ಒಳಗಡೆ ಹೋಲ್ ಸ್ಕ್ವೇರ್ ಇದೆ ಈಗ ನಿಮಗೆ ಸಪೋಸ್ ಸ್ಕ್ವೇರ್ ರೂಟ್ ಆಫ್ x ಸ್ಕ್ವೇರ್ ಅಂತ ಇದ್ರೆ ಇದರ ಆನ್ಸರ್ x ನೆನಪಿಟ್ಕೊಳ್ಳಿ ಸ್ಕ್ವೇರ್ ರೂಟ್ ಔಟ್ ಆಗುತ್ತೆ ಬರಿ x ಬರುತ್ತೆ ಅದೇ ತರ ಸ್ಕ್ವೇರ್ ರೂಟ್ ಆಫ್ m ಸ್ಕ್ವೇರ್ ಅಂತ ಬಂದ್ರೆ m ಅಂತ ಸ್ಕ್ವೇರ್ ರೂಟ್ ಆಫ್ k ಸ್ಕ್ವೇರ್ ಅಂತ ಬಂದ್ರೆ k ಅಂತ ಅಂದ್ರೆ ಒಂದು ಸ್ಕ್ವೇರ್ ರೂಟ್ ಒಳಗಡೆ ಯಾವುದೋ ಒಂದು ಹೋಲ್ ಸ್ಕ್ವೇರ್ ಅಂತ ಇದ್ರೆ रूट मत स्क्वेर होते बरी बढ़ते आंसर नोड़ी रूट एक्स स्क्वेर अंदर एक्स अंतर रूट एम स्क्वेर एम रूट के स्क्वेर के रूट सैन एक्स प्लस कॉस एक्स होल स्क्वेर ऐन नोर बे इंटीग्रल सैन एक्स प्लस कॉस एक्स इंटू डी एक्स नोड़ी मड़कटे अूट रूट बंदा इंटिग्रेट मे
ಮಾಡಬಹುದು ಬರಿ ಒಂದೇ ಇದ್ರೆ ಮಾಡಬಹುದು ಈ ರೂಟ್ ಒಳಗಡೆ ನೋಡಿ 1 ಪ್ಲಸ್ ಏನೋ ಇದೆ ಈ ತರ ಎಲ್ಲ ಇದ್ದಾಗ ಏನು ಮಾಡಬೇಕಂದ್ರೆ ಈ ತರ ಗೊತ್ತಿರಬೇಕು ನಿಮಗೆ ಆಯ್ತಾ ಏನಿಲ್ಲ ಗೊತ್ತಾಗ್ಬಿಡುತ್ತೆ ಈಗ ನೋಡಿ ನೆಕ್ಸ್ಟ್ ಇದನ್ನ ಇಂಟಿಗ್ರೇಟ್ ಮಾಡಬೇಕಂದ್ರೆ ಸ್ಪ್ಲಿಟ್ ಮಾಡೋದು ಹೆಂಗೆ ಸ್ಪ್ಲಿಟ್ ಮಾಡೋದು sin x dx ಪ್ಲಸ್ ಇಂಟಿಗ್ರಲ್ cos x dx ಈಗ ಇಂಟಿಗ್ರಲ್ sin x ಗೆ ಫಾರ್ಮುಲಾ ಏನು ಮೈನಸ್ cos x sin cos x ಗೆ sin x ಪ್ಲಸ್ c ನೋಡಿ ಈ ತರ ನಿಮಗೇನಾದರೂ ನೋಡಿ ಇದೇ ಪ್ರಾಬ್ಲಮ್ ಬರೋದು ಬೇರೆ ಏನು ಚೇಂಜ್ ಮಾಡಲ್ಲ ಸೇಮ್ ಹಿಂಗೇ ಕೊಡ್ತಾರೆ ನಾನು ಯಾವ ಟೈಪ್ ಅಲ್ಲಿ ಯಾವ ಟೈಪ್ ಲೆಕ್ಕಗಳನ್ನ ನಿಮಗೆ ಕೊಟ್ಟಿದ್ದೀನಿ ಪಿಡಿಎಫ್ ಅಲ್ಲಿ ಅದೇ ಲೆಕ್ಕಗಳೇ ಬರ್ತವೆ ನೀವು ನೋಡಬೇಕಾದ್ರೆ ಎಕ್ಸಾಮ್ ಅಲ್ಲಿ ಏನಾದ್ರು ಚೇಂಜ್ ಮಾಡಿದ್ರೆ ನೋಡಿ ಇದು 1 ಪ್ಲಸ್ ಅಂತ ಐತೆ ಅಲ್ವಾ 1 ಮೈನಸ್ ಅಂತ ಮಾಡ್ತಾರೆ ನೋಡಿ ಈ ತರ ಲೆಕ್ಕ ಬಂದಾಗ ಹಿಂಗ್ ಮಾಡ್ಬೇಕು ನೆನಪಿಡ್ಕೊ ಬಿಡಬೇಕು ಈ ತರ ಲೆಕ್ಕ ಬಂದಾಗ ಈ ತರ ಇಂಟಿಗ್ರೇಟ್ ಮಾಡಬೇಕು 1 ಗೆ sin square x plus cos square x ಆಗ್ತಕ್ಕ sin 2x ಗೆ ಫಾರ್ಮುಲಾ ಇದು 2 sin x cos x ಅಂದ್ರೆ ಟ್ರಿಗನೋಮೆಟ್ರಿ ನಲ್ಲಿ ಫಾರ್ಮುಲಾ ಅದು sin 2x ಗೆ 2 sin x cos x ಅಂತ ಈಗ ನೋಡಿ ಇದು a square plus b square plus 2ab a plus b whole square ಅಂತ ಬರುತ್ತೆ a plus b whole square ರೂಟ್ ಒಳಗಡೆ ಸ್ಕ್ವೇರ್ ಇದ್ರೆ ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಬರಿ sin x ರೂಟ್ ಹೊರಟೋಗ್ಬಿಡುತ್ತದೆ ನೋಡಿ ರೂಟ್ ಇತ್ತು ರೂಟ್ ಹೊರಟೋಗಿ ರೂಟ್ ಹೊರಟಾಯ್ತು ರೂಟ್ ಹೊರಟಾದ ಮೇಲೆ ಈಜಿ ನಮಗೆ ಇದನ್ನ ಆನ್ಸರ್ ಮಾಡೋದು ನೋಡಿ sin x plus cos x ರೂಟ್ ಒಳಗಡೆ ಸ್ಕ್ವೇರ್ ಇದೆ ಕ್ಯಾನ್ಸಲ್ ಆಯ್ತು ಇದನ್ನ ಸ್ಪ್ಲಿಟ್ ಮಾಡ್ಕೊಂಡಾಗ ನೋಡಿ ರೂಟ್ sin x dx plus ರೂಟ್ cos x dx sin x ಗೆ minus cos x ಫಾರ್ಮುಲಾ ಇದು ನಿಮಗೆ ಇಂಟಿಗ್ರೇಷನ್ ಪ್ರಾಬ್ಲಮ್ ಮಾಡುವಾಗ 6 ನಂಬರ್ ಎಲ್ಲ ಹೇಳ್ಕೊಟ್ಟಿದ್ದೀನಿ ನೀವು ಇಂಟಿಗ್ರಲ್ sin x ಅಂದ್ರೆ minus cos x cos x ಅಂದ್ರೆ sin x ಈಗ ಇದೇ ಲೆಕ್ಕಕ್ಕೆ ಏನಿಲ್ಲ ಜಸ್ಟ್ ಒಂದೇ ಒಂದು ಚೇಂಜ್ ಮಾಡ್ತಾರೆ ಏನಂದ್ರೆ ಇಲ್ಲಿ ಮೈನಸ್ ಮಾಡ್ತಾರೆ ಇದೇ ಲೆಕ್ಕಕ್ಕೆ ನೋಡಿ ಈ ಲೆಕ್ಕನ ಕೊಟ್ಟಿಲ್ಲ ಕೊಟ್ಟಿಲ್ಲ ಇದ್ರೂ ನಾನು ಬರೀ ಅದೊಂದೇ ಲೆಕ್ಕ ಮಾಡ್ತಾ ಇಲ್ಲ ಆ ಟೈಪ್ ಅಲ್ಲಿ ಏನಾದ್ರೂ ಬೇರೆ ಬಂದ್ರು ಹೇಳ್ಕೊಡ್ತಾ ಇದ್ದೀನಿ ನೋಡಿ ಸಪೋಸ್ ಇದು ಮೈನಸ್ ಇತ್ತು ಅನ್ಕೊಳ್ಳಿ ಅವಾಗ ಏನಾಗುತ್ತೆ ಇಲ್ಲಿ ಮೈನಸ್ ಬರುತ್ತೆ ಅವಾಗ ಇದು ನೋಡಿ ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಮೈನಸ್ ಟೂ ಎ ಬಿ ಈ ಫಾರ್ಮಲ್ ಇದೆ ಅಲ್ವಾ ಈ ಫಾರ್ಮಲ್ ಇದ್ದಾಗ ಏನಾಯ್ತದೆ ಮೈನಸ್ ಅಂತ ಬಂದ್ರೆ ಇಲ್ಲಿ ಮೈನಸ್ ಹಾಕಬೇಕು ನಾವು ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಅಂದ್ರೆ ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಮೈನಸ್ ಟೂ ಎ ಬಿ ಅಂತ ಅವಾಗ ಏನಾಗುತ್ತೆ ಇಲ್ಲೊಂದು ಮೈನಸ್ ಬರುತ್ತೆ ಇಲ್ಲೊಂದು ಮೈನಸ್ ಬರುತ್ತೆ ಇಲ್ಲೊಂದು ಮೈನಸ್ ಬರುತ್ತೆ ನೆಕ್ಸ್ಟ್ ಇದು ಇಂಟಿಗ್ರಲ್ sin x sin x ಗೆ ಮೈನಸ್ cos x ಇಲ್ಲಿ ಮೈನಸ್ ಇಂಟಿಗ್ರಲ್ cos x ಗೆ sin x ಪ್ಲಸ್ ನೋಡಿ ಇಷ್ಟ ಡಿಫರೆನ್ಸ್ ಇದೊಂದು ಮೈನಸ್ ಅಂತ ಬರುತ್ತೆ ನೋಡಿ ಇದು ನಿಮಗೆ ಗೊತ್ತಾಯ್ತು ಅನ್ಕೊಂಡಿದ್ದೇನೆ ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ನೋಡಿ ಈ ತರ ಬಂದಾಗೆಲ್ಲ ರೂಟ್ ಒಳಗಡೆ 1 ಪ್ಲಸ್ sin 2x ಅಥವಾ 1 ಮೈನಸ್ ಬೇರೆ ಇನ್ನೇನು ಬರಲ್ಲ ಇದರಲ್ಲಿ ಸ್ಕ್ವೇರ್ ರೂಟ್ ಒಳಗಡೆ ಬಂದ್ರೆ ಇದೇ ತರ 1 ಪ್ಲಸ್ sin 2x ಅಥವಾ 1 ಮೈನಸ್ sin 2x ಎರಡರಲ್ಲಿ ಒಂದು ಕೊಡ್ತಾರೆ ಅವಾಗ ಒಂದು ಜಾಗಕ್ಕೆ sin square x plus cos square x ಹಾಕಬೇಕು sin 2x ಜಾಗಕ್ಕೆ 2 sin x cos x ಹಾಕಬೇಕು ನೋಡಿ ಪ್ರಾಕ್ಟೀಸ್ ಮಾಡ್ಬೇಕು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ 80 ಪ್ಲಸ್ 90 ಪ್ಲಸ್ 100 ತಗೋಬಹುದು ಎಲ್ಲ ನಿಮ್ಮ ಕೈಲಿದೆ ವರ್ಕ್ ಮಾಡಿ ಈಗ ನೆಕ್ಸ್ಟ್ ಕ್ವಶನ್ ನಂಬರ್ 14 ಬರೋಣ 13 ಆಯ್ತು ಕ್ವಶನ್ ನಂಬರ್ 14 ನೋಡಿ ಕ್ವಶನ್ ನಂಬರ್ 14 ಈ ತರ ಇದೆ ಎವ್ಯಾಲ್ಯುಯೇಟ್ ಇಂಟಿಗ್ರಲ್ sin square x divided by 1 minus cos x into dx ಅಂತ ಇದೆ ನೋಡಿ ಈ ತರ ಬಂದ್ಬಿಡ್ತಾರೆ ನೋಡಿ ಈ ತರ ಬಂದಾಗ ಏನ್ ಮಾಡ್ಬೇಕಂದ್ರೆ ಒಂದ್ ಸೆಕೆಂಡ್ ಈಗ ನೋಡಿ ನಮ್ಗೆ sin square x plus cos square x ಅಂದ್ರೆ 1 ಅಲ್ವಾ sin square x plus cos square x ಅಂದ್ರೆ 1 ಇದನ್ನ ಇದ್ರ ಈ ಫಾರ್ಮುಲಾ ಇಂದ ಇನ್ನೂ ಎರಡು ಬರ್ತವೆ ಇನ್ನೂ ಎರಡು ಫಾರ್ಮುಲಾ ಬರ್ತವೆ ಏನಪ್ಪಾ ಅಂದ್ರೆ ಒಂದು sin square x is equal to 1 minus cos square x ಇನ್ನೊಂದು cos square x is equal to 1 minus sin square x sin square x is equal to 1 minus cos square x ಬರೀ ಬರ್ತಾನೆ ನೋಡಿ cos square x ಈ ಕಡೆ ತಗೋ ಬಂದ್ರೆ 1 minus cos square x ಬರುತ್ತೆ sin square x ಈ ಕಡೆ ತಗೋ ಬಂದ್ರೆ ಅಂದ್ರೆ ಎಲ್ಲಾದ್ರೂ sin square x ಇದ್ರೆ ಹಿಂಗ್ ಬರೀಬಹುದು ಎಲ್ಲಾದ್ರೂ cos square x ಇದ್ರೆ ಹಿಂಗ್ ಬರೀಬಹುದು ಅಥವಾ 1 ಇದ್ರೆ sin square x plus cos square x ಬರೀಬಹುದು ಆಯ್ತಾ ಈಗ ಅದೇನು ಬರ್ತದೆ ಅಂದ್ರೆ ನೋಡಿ ಇಲ್ಲಿ ನಿಮ್ಗೆ sin square x ಅಂತ ಇದೆ sin square x ಗೆ ಏನಂತ ಹಾಕಬಹುದು 1 minus cos square x ನೋಡಿ ಏನಾಗುತ್ತೆ 1 minus cos square x divided by 1 minus cos x into dx ನೋಡಿ ಈಗ ಈ ಸ್ಟೆಪ್ ಅಲ್ಲಿ ಏನ್ ಮಾಡಿದೆ ಅಂದ್ರೆ sin square x ಗೆ ಫಾರ್ಮುಲಾ ಹಾಕೊಂಡೆ ಏನ್ ಫಾರ್ಮುಲಾ 1 minus cos square x ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನೋಡಿ 1 ಅಂದ್ರೆ ನಾವು ಬೇಕಾದ್ರೆ 1 ಸ್ಕ್ವೇರ್ ಅಂತಾನೆ ಬರೀಬಹುದು ಯಾಕಂದ್ರೆ 1 ಸ್ಕ್ವೇರ್ ಅಂದ್ರೆ ಒಂದೇ 1 ಅಂದ್ರೆ ಒಂದೇ ಏನಕ್ಕೆ ಹಿಂಗ್ ಬರದೆ ಅಂದ್ರೆ ಈಗ ನಿಮ್ಗೆ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂತ ಬಂದ್ರೆ
ए प्लस बी इंटू ए माइनस बी अंत ए स्क्वेर प्लस ए स्क्वेर माइनस बी स्क्वेर अंद्रे ए प्लस बी इंटू ए माइनस बी अंत बरीबू ए स्क्वेर माइनस बी स्क्वेर अंद्रेन बरीबू ए प्लस बी इंटू ए माइनस बी नोड़ी न्यूमरेटर ऐतल स्क्वेर ए स्क्वेर अंदे बी स्क्वेर ए स्क्वेर माइनस बी स्क्वेर फार्मुला है ए स्क्वेर माइनस बी स्क्वेर फार्मुला है हम बरीबा इतना ए प्लस बी इंटू ए माइनस बी अंद्रे वन प्लस कॉस एक्स इंटू वन माइनस कॉस एक्स नोड़ी ए स्क्वेर माइनस बी स्क्वेर ए प्लस बी इंटू ए माइनस बी बरीबदलवा अदे तर वन स्क्वेर माइनस कॉस स्क्वेर एक्स अंद्रे वन प्लस कॉस एक्स इंटू वन माइनस कॉस एक्स डिवाइडेड बाय वन माइनस कॉस एक्स नोड़ी वन माइनस कॉस एक्स वन माइनस कॉस एक्स कैंसल ऐन उड़ीतु इंटीग्रल वन प्लस कॉस एक्स इंटू डीएक्स वन प्लस कॉस एक्स इंटू डीएक्स इंटिग्रेट आराम इंटीग्रल वन डीएक्स स्प्लिट इंटीग्रल कॉस एक्स डीएक्स इंटीग्रल वन डीएक्स अंद्रे एक्स इंटीग्रल कॉस एक्स डीएक्स अंद्रे नोड़ी नोड़ी तुम्बा ईजी निचूर ट्रिक्स गोताबिट्रे हेमुन आराम आंसर कंबू नोड़ इे ता इन प्रॉब्लम को सपोज नोड़ी प्रश्ने प्रश्ने प्लस को प्लस अंत आयता आवेन नोड़ी इू प्लस आदू प्लस आव क्यालू इत वन प्लस कॉस एक्स कैंसल आते उक माइनस बे माइनस बे चेंज चेंज नो प्लस को मेले साइन स्क्वायर एक्स अथवा इन एर तर को हेप अंतर मेल हिंग cos square x divided by 1 minus sin x ನೋಡಿ ಹೆಂಗ್ ಕೊಟ್ಬಿಡ್ತಾರೆ ನ್ಯೂಮರೇಟರ್ cos square x ಕೊಟ್ಬಿಡ್ತಾರೆ ಡಿನೋಮಿನೇಟರ್ 1 minus sin x ಅಥವಾ 1 plus sin x ಕೊಟ್ಟಿರ್ತಾರೆ ಈಗ 1 minus sin x ಕೊಟ್ರೆ ಈಗ cos square x ಗೆ ಏನಪ್ಪ ಫಾರ್ಮುಲಾ 1 minus sin square x ಅಲ್ವಾ ಇದನ್ನ 1 square ಅಂತಾನೂ ಬರೆಯಬಹುದು ಈಗ ಇದು ಯಾವ ಫಾರ್ಮುಲಾ ಇದೆ a square minus b square a plus b into a minus b अल्वा डिवाइडेड बाय वन माइनस साइन एक्स वन माइनस साइन एक्स वन माइनस साइन एक्स कैंसल सेम अदे तरह कॉस स्क्वायर एक्स इतना कॉस स्क्वायर एक्स के बरबू वन माइनस साइन स्क्वायर एक्स वन अंदर वन स्क्वायर ए स्क्वायर माइनस बी स्क्वायर अंदर ए प्लस बी इंटू ए माइनस बी डिनोमिनेटर नोट वन माइनस साइन एक्स वन माइनस साइन एक्स वन माइनस साइन एक्स कैंसल आगते इंटीग्रल वन प्लस साइन एक्स डीएक्स बरते इतना स्प्लिट वन डीएक्स प्लस साइन एक्स डीएक्स वन अंदर एक्स प्लस साइन एक्स अंदर माइनस कॉस एक्स प्लस सी आगो प्लस इंटू माइनस मे एक्स माइनस कॉस एक्स प्लस सी अंत नी माइनस बंद ब्रैकेट हाकड़े ब्रैकेट हाँ प्लस इंटू माइनस आयता नोड़ी अदे तर सपोज प्लस को प्लस प्लस कैंसल माइनस बे माइनस बे माइनस बे माइनस माइनस आफ माइनस प्लस आगे ना प्लस को सेम इे प्रोसीजर प्लस माइनस अस्टे चेंज आगते नोड़ी क्वेश्चन नंबर 14 नालाक तरह लेक क्वेश्चन नंबर 14 नेनपिटे नालाक तरह लेक मेले साइन स्क्वायर एक्स अंतर डिनोमिनेटर वन प्लस कॉस एक्स को अथवा वन माइनस कॉस एक्स को मेले कॉस स्क्वायर एक्स को डिनोमिनेटर वन प्लस साइन एक्स अथवा वन माइनस साइन एक्स अंतर नोट प्लस बंद इशे प्लस आते प्लस आगते कैंसल आगल प्लस अल्वा इवे कैंसल आते माइनस बे आवे नो इन माइनस बे माइनस बे माइनस इंटू माइनस प्लस आते नोड़ी प्लस को नाकून प्लस माइनस अस्टे चेंज आगो हम्म नाकर बे जास्ति इंपार्टेंट नोटी नानेन अंदे क्वेश्चन नंबर 14 को साइन स्क्वायर एक्स डिवाइडेड बाय वन माइनस कॉस एक्स आ टाइपल नाकु नाकु तोर्ते अदर फस्ट मेला अदे इंपार्टेंट यार को
ನೀವು ಆನ್ಸರ್ ಮಾಡಬಹುದು ಕ್ವೆಶ್ಚನ್ ನಂಬರ್ 14 ಈ ತರ ನೋಡಿ ಇಂಟಿಗ್ರೇಷನ್ ಏನೇ ಲೆಕ್ಕ ಮಾಡಬಹುದು ನೀವು ನಾನು ಇಂಟಿಗ್ರೇಷನ್ 6 ನಂಬರ್ ಪ್ರಶ್ನೆನಲ್ಲಿ ಒಂದು ಎಲ್ಲಾ ಫಾರ್ಮುಲಾವನ್ನು ಬರೆದು ತೋರಿಸಿದ್ದೀನಿ ಆ ವಿಡಿಯೋ ನೋಡ್ಬಿಟ್ಟು ಮಾಡಿ ಆ ವಿಡಿಯೋ ನೋಡಿ ನಿಮಗೆಲ್ಲ ಫಾರ್ಮುಲಾ ಗೊತ್ತಿಲ್ಲ ಏನು ತೊಂದ್ರೆ ಇಲ್ಲ ಅರ್ಥ ಆಗುತ್ತೆ ಬೈ ಚಾನ್ಸ್ ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ ಆ ವಿಡಿಯೋದಲ್ಲಿ ಫಾರ್ಮುಲಾ ಲಿಸ್ಟ್ ಇದೆ ಅದನ್ನ ನೋಡ್ಬಿಟ್ಟು ಆಮೇಲೆ ಈ ಪ್ರಶ್ನೆಗೆ ಬನ್ನಿ ಈಗ ಕ್ವೆಶ್ಚನ್ ನಂಬರ್ 15 ಅದೇ ತರನಲ್ಲ 15 ಆಲ್ರೆಡಿ ಮಾಡೇ ಬಿಟ್ಟಿದ್ದೀನಿ ಕ್ವೆಶ್ಚನ್ ನಂಬರ್ 15 ನೋಡಿ ಎವಾಲ್ಯುಯೇಟ್ cos square x divided by 1 plus sin x ನೋಡಿ ಈ ಪ್ರಶ್ನೆ ಹಿಂದೆ ಆಲ್ರೆಡಿ ಮಾಡಿದೆ ಈಗ ತಾನೇ ಮಾಡಿದೆ ಇದನ್ನ ಹೋಗ್ಲಿ ಬಿಡಿ ಇನ್ನೊಂದು ಸಲ ಮಾಡೋಣ ಈಗ cos square x ಏನು ಅಂತ ಬರೀಬಹುದಪ್ಪ 1 minus sin square x divided by 1 plus sin x into dx 1 ಅನ್ನು ಬೇಕಾದ್ರೆ 1 square ಅಂತ ಬರೀಬಹುದು ಈಗ ಇದೇನೈತೆ a square minus b square 1 plus sin x into 1 minus sin x divided by 1 plus sin x into dx ಮಾಡ್ಕೋಬೇಕು 1 plus sin x 1 plus sin x cancel ಉಳ್ಕಳದೇನು 1 minus sin x into dx ಇದನ್ನ ಸ್ಪ್ಲಿಟ್ ಮಾಡ್ಕೊಳ್ಳಿ 1 dx minus sin x dx 1 ಅಂದ್ರೆ x sin x ಅಂದ್ರೆ minus cos x x minus into minus plus ನೋಡಿ ಇದು ಆಲ್ರೆಡಿ ಹಿಂದೆ ಮಾಡಿದ್ದೆ ಇನ್ನೊಂದು ಸಲ ರಿಪೀಟ್ ಮಾಡಿದೆ ನೋಡಿ ಎರಡು ಪ್ರಶ್ನೆ ಕೊಟ್ಟಿದ್ದೀನಿ ನಾನು ಕ್ವೆಶ್ಚನ್ ನಂಬರ್ 14 ಮತ್ತೆ 15 ಎರಡು ಒಂದೇ ಟೈಪ್ ಇದರಲ್ಲಿ ಇನ್ನು ಎರಡು ಕೊಡ್ತಾರೆ ಎಕ್ಸ್ಟ್ರಾ ಅದು ಹಿಂದೆ ಮಾಡಿದ್ನಲ್ಲ ಒಟ್ಟು ಇದರಲ್ಲಿ ಈ ಟೈಪ್ ಅಲ್ಲಿ 4 ಇದೆ ಆಯ್ತಾ 4 ಅನ್ನು ಮಾಡಿದೆ ತಿರುಗಾ ಇದು ಇನ್ನೊಂದು ಸಲ ರಿಪೀಟ್ ಮಾಡಿದ್ದೇನೆ ವರ್ಕ್ ಔಟ್ ಮಾಡ್ಕೋಬೇಕು ಈಗ ಕ್ವೆಶ್ಚನ್ ನಂಬರ್ 16 ಅನ್ನು ಬರೋಣ क्वेश्चन नंबर 16 नोड़ी तरह इधर एवलुएट इंटीग्रल 0 टू 1 इंटीग्रल 0 टू 1 1 बाय 1 प्लस एक्स स्क्वायर माइनस 1 बाय स्क्वायर रूट ऑफ 1 माइनस एक्स स्क्वायर डीएक्स अंदर इधर नोड़ी इधर तो अष्ट इन्वर्स ट्रिग्नोमेट्रिक फंक्शंस इधर तो फॉर्मूला बस ही दिन गया ನೋಡಿ ಇಂಟಿಗ್ರಲ್ 1 ಬೈ 1 ಪ್ಲಸ್ x ಸ್ಕ್ವೇರ್ dx ಅಂತ ಇದ್ರೆ ಸೈನ್ ಇನ್ವರ್ಸ್ x ನೆನಪಿಟ್ಕೊಳ್ಳಿ ಸಾರಿ ಟ್ಯಾನ್ ಇನ್ವರ್ಸ್ x ಇಂಟಿಗ್ರಲ್ 1 ಬೈ 1 ಪ್ಲಸ್ x ಸ್ಕ್ವೇರ್ ಅಂದ್ರೆ ಟ್ಯಾನ್ ಇನ್ವರ್ಸ್ x ಇಂಟಿಗ್ರಲ್ 1 ಬೈ ಸ್ಕ್ವೇರ್ ರೂಟ್ ಆಫ್ 1 ಮೈನಸ್ x ಸ್ಕ್ವೇರ್ ಅಂದ್ರೆ ಸೈನ್ ಇನ್ವರ್ಸ್ x ಇಂಟಿಗ್ರಲ್ 1 ಬೈ 1 ಪ್ಲಸ್ x ಸ್ಕ್ವೇರ್ ಅಂತಂದ್ರೆ ಟ್ಯಾನ್ ಇನ್ವರ್ಸ್ x 1 ಬೈ ಸ್ಕ್ವೇರ್ ರೂಟ್ ಆಫ್ 1 ಮೈನಸ್ x ಸ್ಕ್ವೇರ್ ಅಂದ್ರೆ ಸೈನ್ ಇನ್ವರ್ಸ್ x ನೋಡಿ ಅವೆರಡೆ ಇರೋದಿಲ್ಲ ಈಗ ಇದಕ್ಕೆ ಏನಾಗ್ತಿದೆ ಇದಕ್ಕೆ tan ಇನ್ವರ್ಸ್ x ಬರುತ್ತೆ ಇದಕ್ಕೆ ಏನಾಗುತ್ತೆ sin ಇನ್ವರ್ಸ್ x ನೋಡಿ ಡೈರೆಕ್ಟ್ ಆಗಿ ಬರ್ಬಿಡ್ತಾ ಇದೆ ಯಾಕಪ್ಪ ಅಂದ್ರೆ ಲಿಮಿಟ್ ಇದೆ ಸ್ಪ್ಲಿಟ್ ಮಾಡ್ತಾ ಇಲ್ಲ ಡೈರೆಕ್ಟ್ ಆನ್ಸರ್ ಬರೀತಾ ಇದೀನಿ ಬರೀಬಹುದು ಏನು ತೊಂದ್ರೆ ಇಲ್ಲ ನೋಡಿ ಇದಕ್ಕೆ ಆನ್ಸರ್ tan ಇನ್ವರ್ಸ್ x ಮೈನಸ್ ಹಂಗೆ ಬರುತ್ತೆ ಇದಕ್ಕೆ ಆನ್ಸರ್ sin ಇನ್ವರ್ಸ್ x ನೋಡಿ ಫಾರ್ಮುಲಾ ಅಷ್ಟೇ ಏನು ಇಲ್ಲ ಈಗ ಇಲ್ಲಿ ಲಿಮಿಟ್ ಇದೆ ಲಿಮಿಟ್ ಅಂದ್ರೆ 0 ಟು 1 ಹಿಂಗ್ ಬರ್ಕೋಬೇಕು ನೋಡಿ ಇಲ್ಲಿ ಇಂಟಿಗ್ರೇಷನ್ ಮಾಡ್ಬಿಟ್ಟಿದೀನಿ ಲಿಮಿಟ್ ಬರೀವಾಗ पुनः ऐनमती वो तिर्ग इंटिग्रेशन सिंबल बरती बरीबार् ना इंटिग्रेट मे इंटिग्रेशन सिंबल बरियाल बर ब्राकेट बरको लिमिट सैडल बरी जीरो वन अंत ना इवगा लिमिट सब्स्टिट्यूट फस्टू इन सब्स्टिट्यूट एक्स कड़े टैन इनवर्स वन माइनस साइन इनवर्स वन माइनस हाँबिटो माइनस हाँबिटो ಈ 0 ಸಬ್ಸ್ಟಿಟ್ಯೂಟ್ ಮಾಡಬೇಕು x ಇರೋ ಕಡೆ ಮೈನಸ್ ಹಾಕ್ಬಿಟ್ಟು ಬ್ರಾಕೆಟ್ ಅಲ್ಲಿ tan ಇನ್ವರ್ಸ್ 0 ಮೈನಸ್ sin ಇನ್ವರ್ಸ್ 0 ನೋಡಿ ಇದೆ ಪ್ರೊಸೀಜರ್ ಲಿಮಿಟ್ ಸಬ್ಸ್ಟಿಟ್ಯೂಟ್ ಮಾಡುವಾಗ ಫಸ್ಟ್ ಅಪ್ಪರ್ ಲಿಮಿಟ್ ಸಬ್ಸ್ಟಿಟ್ಯೂಟ್ ಮಾಡಬೇಕು x ಇರೋ ಕಡೆ ನೋಡಿ x ಇರೋ ಕಡೆ ನೋಡಿ x ಇರೋ ಕಡೆ 1 ಇದೆ tan ಇನ್ವರ್ಸ್ 1 ಮೈನಸ್ sin ಇನ್ವರ್ಸ್ 1 ನೆಕ್ಸ್ಟ್ ಲೋವರ್ ಲಿಮಿಟ್ ಸಬ್ಸ್ಟಿಟ್ಯೂಟ್ ಮಾಡುವಾಗ ಮೈನಸ್ ಹಾಕಬೇಕು ಮೈನಸ್ ಹಾಕಿಬಿಟ್ಟು ಆಮೇಲೆ ಒಂದು ಬ್ರಾಕೆಟ್ ಹಾಕಿ ನೋಡಿ ಇಲ್ಲಿ tan ಇನ್ವರ್ಸ್ x ಇರೋ ಕಡೆ 0 ಹಾಕಿದ್ದೀನಿ ಮೈನಸ್ sin ಇನ್ವರ್ಸ್ 0 ಹಾಕಿದ್ದೀನಿ ಈಗ tan ಇನ್ವರ್ಸ್ 1 ನಿಮಗೆ ಸಾರಿ ಇನ್ವರ್ಸ್ ಎಲ್ಲ ಗೊತ್ತಿರಲ್ಲ ಏನು ಮಾಡೋದು ಈ ಕ್ಯಾಲ್ಕುಲೇಟರ್ ಯೂಸ್ ಮಾಡಬಹುದು ನೀವು M2 ಯಾರು ಬರಿತಾ ಇದ್ದೀರಾ ಅವರು tan ಇನ್ವರ್ಸ್ 1 ಅಂತ ಕ್ಯಾಲ್ಕುಲೇಟರ್ ಹೊಡೆದ್ರೆ ಇನ್ವರ್ಸ್ ಟ್ರಿಗನೋಮೆಟ್ರಿಕ್ ಫಂಕ್ಷನ್ tan ಇನ್ವರ್ಸ್ 1 ಅಂತ ಹೊಡೆದ್ರೆ ಬರುತ್ತೆ ನೋಡಿ 45 ಡಿಗ್ರಿ ಅಂತ ಬರುತ್ತೆ ಇಲ್ಲ 5/4 ಅಂತ
पै बै फोर अंत बे तर सैन इनवर्स वन अंद्रे पै बै टू बे आयता अदे तर टैन इनवर्स जीरो हड़द्रे जीरो बे सैन इनवर्स जीरो हड़द्रे जीरो बे अब जीरो आते जीरो पै बै फोर माइनस पै बै टू उड़ीत सिंप्लीफाई मे एल सी एम तक एल सी एम ऐन फोर मत टू के एल सी एम एल सी एम तक गोतिला ऐनू जस्ट इवेर मल्टिप्लाई मे फोर इंटू टू अंत मे फोर इंटू टू इत क्रॉस मल्टिप्लाई मे टू इकड़े बे फोर इकड़े बे टू पै माइनस फोर पै टू पै माइनस फोर पै अंदर माइनस टू पै डिवाइडेड बाय फोर इंटू टू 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 कैंसल माइनस पै बाय फोर आंसर माइनस पै बाय फोर नोड़ी जस्ट इंटू मे इंटू मे इंटू मे टू इकड़े बे फोर इकड़े होते नोड़ी फोर इंटू टू टू पै माइनस फोर पै टू पै माइनस फोर पै अंतर्रे टू पै माइनस फोर पै अंतर्रे माइनस टू पै माइनस टू पै डिवाइडेड बाय फोर इंटू टू टू वन जा टू टू जा माइनस पै बाय फोर बे नोर नोनबे बै चांस निम्गे सर टैन इनवर्स वन गोत सब्स्टिट्यूट गोत ಉತ್ತಾಗಲ ಅಂದ್ರೆ ಮಾತ್ರ ಏನಿಲ್ಲ ಆರಾಮದಲ್ಲಿ ಕಲಿಬಹುದು ಎಲ್ಲ ಕ್ಯಾಲ್ಕುಲೇಟರ್ ಯೂಸ್ ಮಾಡಿದ್ರೆ ಬರುತ್ತೆ ನೀವೇನಪ್ಪಾ ಅಂತಂದ್ರೆ ಗೊತ್ತಾಗಿಲ್ಲ ಅನ್ನಬಾರದು ಗೊತ್ತಾಗಿಲ್ಲ ಮೂರು ಸಲ ಮಾಡಿ ಪ್ರಾಕ್ಟೀಸ್ ಮಾಡಿ ಇನ್ನು ಗೊತ್ತಾಗಿಲ್ಲ ಇನ್ನೊಂದು ಎರಡು ಸಲ ಪ್ರಾಕ್ಟೀಸ್ ಏನಿಲ್ಲ ಸುಮ್ಮನೆ ರಿಪೀಟ್ ಮಾಡ್ತಾ ಇದ್ರೆ ಬಂದ್ಬಿಡ್ತದೆ ಇದಿದೆ ಪ್ರಶ್ನೆ ಬರ್ತವೆ ಸಪೋಸ್ ನಿಮಗೆ ಇದೇನು ಇಷ್ಟಪ್ಪ ಏನು ಗೊತ್ತಾಯ್ತಲ್ಲ ಅನ್ಕೋ ಇದೇನು ಮಾಡೋದು ಗೊತ್ತಾಯ್ತಲ್ಲ ಬರ್ತಾ ಇಲ್ಲ ಫಾರ್ಮುಲಾ ಗೊತ್ತಿರ್ತದೆ ನಿಮಗೆ ಫಾರ್ಮುಲಾ ನೋಡಿ ಬರೀ ಇದು ಒಂದು ಸ್ಟೆಪ್ ಬರೆದ್ರೆ ಒಂದು ನಂಬರ್ ಇನ್ಪುಟ್ ಕೊಡಿ ಇನ್ನ ಇಂಟಿಗ್ರೇಟ್ ಮಾಡಿದ್ರೆ ಒಂದು ಮಾರ್ಕ್ ಬಂದ್ಬಿಡ್ತದೆ ನೆಕ್ಸ್ಟ್ ಈ ಡಿಸ್ಟ್ರಿಕ್ಟ್ ಇನ್ನೆರಡು ನಂಬರ್ ಇರ್ತದೆ ನೀವು ಫುಲ್ ಕಲಿರಿ ಏನಿಲ್ಲ ಆರಾಮದಲ್ಲಿ ಕಲಿಬಹುದು ಫಾರ್ಮುಲಾಗಳು ಏನಪ್ಪ ಅಂತಂದ್ರೆ ಲೆಕ್ಕಗಳು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ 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 ನಿಮಗೆ ಬಾಯಿಗೆ ಬಂದ್ಬಿಡ್ತದೆ ತಲೆ ಉರ್ಕೋಬಿಡ್ತದೆ ನೋಡಿ ಇಂಟಿಗ್ರೇಷನ್ ಅಲ್ಲಿ ಈ ತರ ಏನಾರ ಕೊಟ್ರೆ ಏನಿಲ್ಲ ಡೈರೆಕ್ಟ್ ಫಾರ್ಮುಲಾ ಹಾಕ್ಬಿಡೋದು ಒನ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಗೆ ಟ್ಯಾನ್ ಇನ್ವರ್ಸ್ ಎಕ್ಸ್ ಒನ್ ಬೈ ರೂಟ್ ಒನ್ ಮೈನಸ್ ಎಕ್ಸ್ ಸ್ಕ್ವೇರ್ ಗೆ ಸೈನ್ ಇನ್ವರ್ಸ್ ಎಕ್ಸ್ ಅದೇ ತರ ಇನ್ನುವೆ ನಾಲ್ಕಿನವೆ ಅದನ್ನ ನಿಮಗೆ ಬರ್ಸಿದ್ದೀನಿ ಇದರಲ್ಲಿ ಅದನ್ನ ನೋಡ್ಕೋಬಹುದು ಈಗ ನೆಕ್ಸ್ಟ್ ಕ್ವೆಶ್ಚನ್ ಕ್ವೆಶ್ಚನ್ ನಂಬರ್ 17 ಎವಾಲ್ಯುಯೇಟ್ ಇಂಟಿಗ್ರಲ್ 1 ಬೈ 1 ಮೈನಸ್ ಸೈನ್ ಎಕ್ಸ್ ನೋಡಿ ಈ ತರ ಕೊಟ್ಬಿಡ್ತಾರೆ 1 ಬೈ 1 ಮೈನಸ್ ಸೈನ್ ಎಕ್ಸ್ ನೋಡಿ ಎಷ್ಟೊಂದು ಟೈಪ್ ಮಾಡ್ತಾ ಇದೀನಿ ನಾನು ಇದು ಇಂಟಿಗ್ರೇಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಟೈಪ್ ನೋಡಿ ಈ ತರ ಬಂದಾಗ ಏನು ಮಾಡಬೇಕು ನೀವು ಅಂದ್ರೆ 1 ಬೈ 1 ಮೈನಸ್ ಸೈನ್ ಎಕ್ಸ್ ಮಲ್ಟಿಪ್ಲೈ ಅಂಡ್ ಡಿವೈಡ್ ನೋಡಿ ಇದಕ್ಕೆ ಏನು ಮಾಡಕಾಗಲ್ಲ ನಾನು 1 ಬೈ 1 ಮೈನಸ್ ಸೈನ್ ಎಕ್ಸ್ ಅಂತ ಬಂದಾಗ ನೀವು ಏನು ಮಾಡಬೇಕು ಮಲ್ಟಿಪ್ಲೈ ಅಂಡ್ ಡಿವೈಡ್ ಬೈ ಈ ತರ ಮಾಡ್ಕೋಬೇಕು डिनोमिनेटर माइनस सैन एक्स इंटू वन प्लस सैन एक्स ए माइनस बी इंटू ए प्लस बी अंत बे न्यूमरेटर ऐन बंत वन प्लस सैन एक्स डिनोमिनेटर ए माइनस बी इंटू ए प्लस बी अंदर ए स्क्वायर माइनस बी स्क्वायर ए माइनस बी इंटू ए प्लस बी ए माइनस बी इंटू ए प्लस बी अंत नावे बरबू ए स्क्वायर माइनस बी स्क्वायर अंत बरबर वन बी अंदर ऐन सैन एक्स वन स्क्वेर माइनस सैन स्क्वेर एक्स डी एक्स वन प्लस सैन एक्स डिवाइडेड बाय वन माइनस सैन स्क्वेर एक्स नेक्स्ट अंतर्रे वन माइनस सैन स्क्वेर एक्स अंदर नोड़ी निम्हे सैन स्क्वेर एक्स प्लस कॉस स्क्वेर एक्स अंदर वन अल्वा कॉस स्क्वेर एक्स अंदर ऐन बरीबू वन माइनस सैन स्क्वेर एक्स ನೋಡಿ ಇಲ್ಲೇನಿದೆ ಒನ್ ಮೈನಸ್ ಸೈನ್ ಸ್ಕ್ವೇರ್ ಎಕ್ಸ್ ಅಂತ ಐತೆ ಏನಂತ ಬರೀಬೋದು ಕಾಸ್ ಸ್ಕ್ವೇರ್ ಎಕ್ಸ್ ದಿಸ್ ಇಸ್ ಈಕ್ವಲ್ ಟು ಒನ್ ಪ್ಲಸ್ ಸೈನ್ ಎಕ್ಸ್ ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ನೋಡಿ ಈಗ ಸ್ವಲ್ಪ ನೋಡಿ ಒಂದೊಂದ್ಸಲಿ ಇದನ್ನ ಐದು ನಂಬರ್ಗೂ ಕೊಡ್ಬೋದು ನೋಡಿ ಮೂರು ನಂಬರಲ್ಲಿ ನಾನು ಮಾಡ್ತಾ ಇರೋ ಲೆಕ್ಕಗಳು ಮೂರು ನಂಬರ್ಗೆ ಕೊಡ್ಬೇಕಂತ ಏನಿಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಇರ್ತಾವಲ್ಲ ಅದು ಐದು ನಂಬರ್ಗೂ ಕೊಡ್ತಾರೆ ಆಯ್ತಾ ಯಾವ್ದು ಕಾರ ಕೊಡಲಿ ನೀವು ಕಲ್ತ್ಕೋಬೇಕು ನೋಡಿ ಈಗ ನೋಡಿ ಈ ತರ ಬಂದಾಗ ನೆನಪಿಟ್ಕೊಳ್ಳಿ 1 ಬೈ 1 ಮೈನಸ್ ಸೈನ್ ಎಕ್ಸ್ 1 ಬೈ 1 ಪ್ಲಸ್ ಸೈನ್ ಎಕ್ಸ್ 1 ಬೈ 1 ಮೈನಸ್ ಕಾಸ್ ಎಕ್ಸ್ 1 ಬೈ 1 ಪ್ಲಸ್ ಕಾಸ್ ಎಕ್ಸ್ ಈ ತರ ಎಲ್ಲ ಬಂದಾಗ ಮಲ್ಟಿಪ್ಲೈ ಅಂಡ್ ಡಿವೈಡ್
ಇಲ್ಲೇನ್ ಇರ್ತದೆ ನೋಡಿ, ಒನ್ ಮೈನಸ್ ಸೈನ್ ಎಕ್ಸ್ ಇರ್ತದಲ್ವಾ, ಇದಕ್ಕೆ ಆಪೋಸಿಟ್ ತಗೋಬೇಕು. ಒನ್ ಮೈನಸ್ ಸೈನ್ ಎಕ್ಸ್ ಇದೆ, ಒನ್ ಪ್ಲಸ್ ಸೈನ್ ಎಕ್ಸ್ ಬೈ ಒನ್ ಪ್ಲಸ್ ಸೈನ್ ಎಕ್ಸ್ ಅಂತ ಮಾಡ್ಕೋಬೇಕು. ಆಯ್ತಾ, ಈಗ ನ್ಯೂಮರೇಟರ್ ಅಲ್ಲಿ ಒನ್ ಇಂಟು ಒನ್ ಪ್ಲಸ್ ಸೈನ್ ಎಕ್ಸ್ ಅಂದ್ರೆ ಒನ್ ಪ್ಲಸ್ ಸೈನ್ ಎಕ್ಸ್ ಬರುತ್ತೆ. ಡಿನಾಮಿನೇಟರ್ ನಲ್ಲಿ ನೋಡಿ ಎ ಮೈನಸ್ ಬಿ ಇಂಟು ಎ ಪ್ಲಸ್ ಬಿ ಫಾರ್ಮುಲ್ ಇದೆ, ಅದನ್ನ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂತ ಬರೀಬಹುದು. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಇದನ್ನ ಹಿಂಗೆ ಬರೆದಿದ್ದೀನಿ, ಒನ್ ಪ್ಲಸ್ ಸೈನ್ ಎಕ್ಸ್ ಅಂತ. ಇದು ಒನ್ ಸ್ಕ್ವೇರ್ ಗೆ ಒನ್ ಬರೆದಿದ್ದೀನಿ, ಸೈನ್ ಸ್ಕ್ವೇರ್ ಎಕ್ಸ್ ಹಂಗೆ ಬರೆದಿದ್ದೀನಿ. ಈಗ ಒನ್ ಮೈನಸ್ ಸೈನ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಏನಂತ ಬರೀಬಹುದು, ಕಾಸ್ ಸ್ಕ್ವೇರ್ ಎಕ್ಸ್, ಅದನ್ನ ಬರೆದಿದ್ದೀನಿ. ನೋಡಿ, ಇಂಟಿಗ್ರೇಷನ್ ಏನು ಮಾಡಿಲ್ಲ ಇಲ್ಲಿ ತನಕ, ಬರೀ ಸಿಂಪ್ಲಿಫೈ ಮಾಡಿರೋದು, ಇವಾಗ ಇಂಟಿಗ್ರೇಷನ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ನೆಕ್ಸ್ಟ್ ಅದನ್ನ ಹೆಂಗೆ ಇಂಟಿಗ್ರೇಟ್ ಮಾಡೋದು ಅಂದ್ರೆ ಅದನ್ನ ಸ್ಪ್ಲಿಟ್ ಮಾಡ್ಕೋಬೇಕು. ಈಗ ನೋಡಿ, ನಿಮ್ಗೆ ಸಪೋಸ್ ಹಿಂಗಿತ್ತು ಅನ್ಕೊಳ್ಳಿ, ಎಕ್ಸ್ ಪ್ಲಸ್ ವೈ ಬೈ ತ್ರೀ ಅಂತ ಇದ್ರೆ ನೀವು ಬೇಕಂದ್ರೆ ಇದನ್ನ ಎಕ್ಸ್ ಬೈ ತ್ರೀ ಪ್ಲಸ್ ವೈ ಬೈ ತ್ರೀ ಅಂತ ಬರೀಬಹುದು. ಮೇಲೆ ಎರಡು ಟರ್ಮ್ ಇದ್ದು ಡಿನಾಮಿನೇಟರ್ ಒಂದೇ ಟರ್ಮ್ ಇದೆ, ಇದನ್ನ ಹಿಂಗೆ ಸ್ಪ್ಲಿಟ್ ಮಾಡಿ ಬರೀಬಹುದು. ಅದೇ ತರ ಇದನ್ನ ಸ್ಪ್ಲಿಟ್ ಮಾಡಿದ್ರೆ ಏನಾಯ್ತದೆ, ಸ್ಪ್ಲಿಟ್ ಮಾಡ್ಬೇಕು. ಸ್ಪ್ಲಿಟ್ ಮಾಡಿದ್ರೆ ನೋಡಿ, ಈ ತರ ಬರುತ್ತೆ, ಒನ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ಇಂಟು ಡಿ ಎಕ್ಸ್. ನೋಡಿ ನೋಡಿ, ಈ ತರ ಎಲ್ಲ ಮಾಡ್ಕೋಬೇಕು, ಮಾಡ್ಕೊಂಡ್ರೆ ಬರೋದು, ಇಲ್ಲ ಅಂದ್ರೆ ಕಷ್ಟ. ಈ ತರ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರ್ತದೆ. ಆಯ್ತಾ, ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಒನ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್, ನೋಡಿ, ಒನ್ ಬೈ ಕಾಸ್ ಎಕ್ಸ್ ಅಂದ್ರೆ ಸೀಕೆಂಟ್ ಎಕ್ಸ್ ಅಂತ. ಒನ್ ಬೈ ಕಾಸ್ ಎಕ್ಸ್ ಅಂದ್ರೆ ಸೀಕೆಂಟ್ ಎಕ್ಸ್, ಒನ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಅಂತ. ನೋಡಿ ಏನಾಗುತ್ತೆ, ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಮೈನಸ್. ನೋಡಿ, ತಿರ್ಗಾ ಇಲ್ಲೂ ಒಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಮಾಡ್ಬೇಕು. ಏನಪ್ಪಾ ಅಂತಂದ್ರೆ ನೋಡಿ, ಇದನ್ನ ಸೈನ್ ಎಕ್ಸ್ ಡಿವೈಡ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ನ ಕಾಸ್ ಎಕ್ಸ್ ಇಂಟು ಕಾಸ್ ಎಕ್ಸ್ ಅಂತ ಬರೀಬೋದಲ್ಲ, ಕಾಸ್ ಸ್ಕ್ವೇರ್ ಎಕ್ಸ್ ನ ಕಾಸ್ ಎಕ್ಸ್ ಇಂಟು ಕಾಸ್ ಎಕ್ಸ್ ಇಂಟು ಇದು ಒನ್ ಬೈ ಕಾಸ್ ಎಕ್ಸ್ ಅಂತ ಬರ್ಕೋತೀನಿ. ನೋಡಿ, ಇಲ್ಲ ಏನ್ ಮಾಡಿದೆ, ಇದು ಇಲ್ಲಿ ತನಕ ನಿಮ್ಗೆ ಗೊತ್ತಾಗಿರ್ತದೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಇದನ್ನ ಸ್ಪ್ಲಿಟ್ ಮಾಡಿದ್ದೀನಿ, ಅಂದ್ರೆ ಡಿವೈಡ್ ಮಾಡಿದ್ದೀನಿ ಸಪರೇಟ್ ಆಗಿ. ಡಿವೈಡ್ ಮಾಡಿದಾಗ ನೋಡಿ, ಈ ತರ ಬರುತ್ತೆ. ಇದೇ ನಿಮ್ಗೆ ಗೊತ್ತಾಗುತ್ತೆ ಬಿಡಿ, ಒನ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ಅಂದ್ರೆ ನೆನ್ಪಿಟ್ಕೊಳ್ಳಿ, ಸೀಕೆಂಟ್ ಸ್ಕ್ವೇರ್ ಎಕ್ಸ್. ಈ ಸೈನ್ ಎಕ್ಸ್ ಬೈ ಕಾಸ್ ಎಕ್ಸ್ ಇಂಟು ಕಾಸ್ ಸ್ಕ್ವೇರ್ ಎಕ್ಸ್ ನ ಕಾಸ್ ಎಕ್ಸ್ ಇಂಟು ಕಾಸ್ ಎಕ್ಸ್ ಅಂತ ಬರೆದಿದ್ದೀನಿ. ನೋಡಿ, ಇವಾಗ ಇದನ್ನ ಇನ್ನೊಂದ್ಸರಿ ಸ್ಪ್ಲಿಟ್ ಹಿಂಗೆ ಬರ್ಕೋತೀನಿ, ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಮೈನಸ್. ನೋಡಿ, ಸೀಕೆಂಟ್ ಎಕ್ಸ್ ಬೈ ಸೈನ್ ಎಕ್ಸ್ ಬೈ ಕಾಸ್ ಎಕ್ಸ್ ಅಂದ್ರೆ ಟ್ಯಾನ್ ಎಕ್ಸ್, ಒನ್ ಬೈ ಕಾಸ್ ಎಕ್ಸ್ ಅಂದ್ರೆ ಸೀಕೆಂಟ್ ಎಕ್ಸ್ ಇಂಟು ಡಿ ಎಕ್ಸ್. ನೋಡಿ, ಈಗ ಏನಿಲ್ಲ, ಡೈರೆಕ್ಟ್ ಫಾರ್ಮುಲಾ, ಇದಕ್ಕೊಂದು ಫಾರ್ಮುಲಾ ಇದೆ, ಇದಕ್ಕೊಂದು ಫಾರ್ಮುಲಾ ಇದೆ, ಅಪ್ಲೈ ಮಾಡಿದ್ರೆ ಬಂದ್ಬಿಡ್ತದೆ. ಇಂಟಿಗ್ರಲ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಟ್ಯಾನ್ ಎಕ್ಸ್, ಇಂಟಿಗ್ರಲ್ ಟ್ಯಾನ್ ಎಕ್ಸ್ ಸೀಕೆಂಟ್ ಎಕ್ಸ್ ಅಂದ್ರೆ ಸೀಕೆಂಟ್ ಎಕ್ಸ್. ನೋಡಿ, ಎರಡಕ್ಕೂ ಫಾರ್ಮುಲಾ. ನೋಡಿ, ಇದನ್ನ ಸ್ಪ್ಲಿಟ್ ಮಾಡ್ತೀನಿ, ಫಾರ್ಮುಲಾ ನಿಮ್ಗೆ ಇದೇ ಪ್ರಾಬ್ಲಮ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ. ಮೈನಸ್ ಇಂಟಿಗ್ರಲ್ ಬೇಕಾದ್ರೆ ಇದನ್ನ ಸೀಕೆಂಟ್ ಎಕ್ಸ್ ಟ್ಯಾನ್ ಎಕ್ಸ್ ಡಿ ಎಕ್ಸ್ ಅಂತ ಬರ್ಕೊಳ್ಳಿ. ಇಂಟಿಗ್ರಲ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಟ್ಯಾನ್ ಎಕ್ಸ್, ಇಂಟಿಗ್ರಲ್ ಸೀಕೆಂಟ್ ಎಕ್ಸ್ ಟ್ಯಾನ್ ಎಕ್ಸ್ ಅಂದ್ರೆ ಸೀಕೆಂಟ್ ಎಕ್ಸ್ ಪ್ಲಸ್ ಸಿ. ನೋಡಿ, ಈ ತರ ಟ್ಯಾನ್ ಎಕ್ಸ್ ಮೈನಸ್ ಸೀಕೆಂಟ್ ಎಕ್ಸ್ ಪ್ಲಸ್ ಸಿ. ನೋಡಿ, ಇದು ಫಾರ್ಮುಲಾ ಹಿಂದೆ ಬರೆದಿದ್ದೀನಿ, ನೋಡ್ಕೋಬೇಕು ನೀವು. ಇಂಟಿಗ್ರಲ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಅಂದ್ರೆ ಟ್ಯಾನ್ ಎಕ್ಸ್, ಇಂಟಿಗ್ರಲ್ ಸೀಕೆಂಟ್ ಎಕ್ಸ್ ಟ್ಯಾನ್ ಎಕ್ಸ್ ಅಂದ್ರೆ ಸೀಕೆಂಟ್ ಎಕ್ಸ್. ಅವೆಲ್ಲ ಫಾರ್ಮುಲಾ ನೋಡಿ, ಇಲ್ಲಿ ಡೈರೆಕ್ಟ್ ಫಾರ್ಮುಲಾ ಅಪ್ಲೈ ಮಾಡಿರೋದು, ಇದು ಅಷ್ಟೇ ಫಾರ್ಮುಲಾ. ಲಾಸ್ಟ್ ಗೆ ಪ್ಲಸ್ ಸಿ ಅಂತ ಹಾಕೋಬೇಕು. ನೋಡಿ, ಇದೇ ತರ ಇಲ್ಲಿ ಒನ್ ಪ್ಲಸ್ ಅಂತ ಕೊಟ್ಬಿಡ್ತಾರೆ. ಪ್ಲಸ್ ಅಂತ ಕೊಟ್ರೆ ಏನು, ಸೇಮ್ ಇದೇ ತರ ಇಲ್ಲಿ ಪ್ಲಸ್ ಬರ್ತದೆ ಅಷ್ಟೇ. ಇಲ್ಲಿ ಪ್ಲಸ್ ಕೊಡ್ತಾರೆ ಅಷ್ಟೇ, ಬೇರೆ ಏನೇನು ಕೊಡಲ್ಲ ಬಿಡಿ. ಇಲ್ಲಿ ಪ್ಲಸ್ ಕೊಡ್ತಾರೆ, ಇಲ್ಲಿ ಪ್ಲಸ್ ಕೊಟ್ಟಾಗ ಇಲ್ಲೆಲ್ಲ ಪ್ಲಸ್ ಬರ್ತಾರೆ, ಸೇಮ್ ಆನ್ಸರ್. ಈಗ 17th ಆಯ್ತು. ಟ್ವೆಂಟಿಯತ್ ಮಾಡ್ಬಿಡೋಣ, ಇಂಟಿಗ್ರೇಷನ್ ರಿಲೇಟೆಡೇ ಮಾಡ್ಬಿಡೋಣ. ಕ್ವಶನ್ ನಂಬರ್ 20, 18, 19 ಆಮೇಲೆ ಮಾಡೋಣ. ಕ್ವಶನ್ ನಂಬರ್ 20 ನೋಡಿ, ಕ್ವಶನ್ ನಂಬರ್ 20 ಈ ತರ ಇದೆ. ಎವ್ಯಾಲ್ಯುಯೇಟ್ ಇಂಟಿಗ್ರಲ್ ಎಕ್ಸ್ ಕ್ಯೂಬ್ ಪ್ಲಸ್ 7/x ಪ್ಲಸ್ 5 ಕೋಸಿಕೆಂಟ್ ಸ್ಕ್ವೇರ್ ಎಕ್ಸ್ ಡಿ ಎಕ್ಸ್ ಅಂತ ಇದೆ. ತುಂಬಾ ಈಸಿ, ಏನಿಲ್ಲ, ಜಸ್ಟ್ ಸ್ಪ್ಲಿಟ್ ಮಾಡಿ ಎಲ್ಲಕ್ಕೂ ಫಾರ್ಮುಲಾ ಹಾಕಿದ್ರೆ ಆಯ್ತು. ನೋಡಿ, ಇದನ್ನ ಸ್ಪ್ಲಿಟ್ ಮಾಡೋಣ, ಎಕ್ಸ್ ಕ್ಯೂಬ್ ಡಿ ಎಕ್ಸ್ ಪ್ಲಸ್ 7/x ಡಿ ಎಕ್ಸ್ ಪ್ಲಸ್ 5 ಕೋಸಿಕೆಂಟ್ ಸ್ಕ್ವೇರ್ ಎಕ್ಸ್ ಡಿ ಎಕ್ಸ್. ಇದು ಇನ್ನೊಂದ್ಸರಿ ಹೆಂಗೆ ಬರೀತೀನಿ, ಯಾಕಪ್ಪ ಅಂದ್ರೆ ಇಲ್ಲಿ ನಂಬರ್ ಇದೆ, ನಂಬರ್ ಆಚೆ ತಗೊಂಡ್ಬಿಡ್ತೀನಿ, ನಂಬರ್ ಆಚೆ ತಗೋಬಹುದು. ನೋಡಿ, ನಂಬರ್ ಏನಾರ ಇದ್ರೆ ನಂಬರ್ ಆಚೆ ತಗೋಬಹುದು. ನೋಡಿ, ಈ ಸ್ಟೆಪ್ ಅಲ್ಲಿ ಏನ್ ಮಾಡಿದೆ ಅಂದ್ರೆ,
ಮೂರ್ ಇತ್ತು, ಮೂರ್ ಟರ್ಮ್ ಸ್ಪ್ಲಿಟ್ ಮಾಡಿದೆ. ಸ್ಪ್ಲಿಟ್ ಮಾಡಾದ್ಮೇಲೆ ಇದು ಹಂಗೆ ಬರ್ದೆ, ಇಲ್ಲಿ ನಂಬರ್ ಐತಲ್ವಾ, ನಂಬರ್ ಆಚೆ ತಗೊಂಡೆ, ಆಚೆ ತಗೊಂಡ್ರೆ ನೋಡಿ 7 ಆಯ್ತದೆ, 1/x ಅಂತ ಬರುತ್ತೆ. ಇಲ್ಲೊಂದು ನಂಬರ್ ಇದೆ ಆಚೆ ತಗೊಳ್ಳಿ, cosecant ಸ್ಕ್ವೇರ್ ಎಕ್ಸ್ ಡಿ ಎಕ್ಸ್. ನೋಡಿ ಎಕ್ಸ್ ಕ್ಯೂಬ್ ಅಂತಂದ್ರೆ ಹಿಂಗೆ ಇಂಟಿಗ್ರೇಟ್ ಮಾಡೋದು. ನೋಡಿ ಇಂಟಿಗ್ರೇಷನ್ ಅಲ್ಲಿ ಫಸ್ಟ್ ಫಾರ್ಮುಲಾನೇ ಇದು, ಇಂಟಿಗ್ರಲ್ ಎಕ್ಸ್ ಕ್ಯೂಬ್ ಅಂದ್ರೆ ಇಂಟಿಗ್ರಲ್ ಎಕ್ಸ್ ಟು ದಿ ಪವರ್ ಎನ್ ಅಂತ ಬಂದ್ರೆ, ನೋಡಿ ಇಂಟಿಗ್ರಲ್ ಎಕ್ಸ್ ಟು ದಿ ಪವರ್ ಎನ್ ಡಿ ಎಕ್ಸ್ ಅಂತ ಬಂದ್ರೆ ಎಕ್ಸ್ ಟು ದಿ ಪವರ್ ಎನ್ ಪ್ಲಸ್ ಒನ್ ಬೈ ಎನ್ ಪ್ಲಸ್ ಒನ್ ಪ್ಲಸ್ ಸಿ. ಈಗೇನಿದೆ ಎಕ್ಸ್ ಕ್ಯೂಬ್ ಅಂತ ಇದೆ ಅಲ್ವಾ, ಇಂಟಿಗ್ರಲ್ ಎಕ್ಸ್ ಕ್ಯೂಬ್ ಅಂದ್ರೆ ಎನ್ ಜಾಗದಲ್ಲಿ 3 ಇದೆ, 3 ಪ್ಲಸ್ 1 ಬೈ 3 ಪ್ಲಸ್ 1 ಪ್ಲಸ್ ಸಿ ಆಗ್ತದೆ, ಎಕ್ಸ್ ಟು ದಿ ಪವರ್ 4 ಬೈ 4 ಪ್ಲಸ್ ಸಿ. ಇದು ಆತರ ಮಾಡಬೇಕು ಆಯ್ತಾ. ನೆಕ್ಸ್ಟ್ ಇದು 1/x ಗೆ ಫಾರ್ಮುಲಾ, ಇಂಟಿಗ್ರಲ್ 1/x ಡಿ ಎಕ್ಸ್ ಅಂದ್ರೆ ಲಾಗ್ ಎಕ್ಸ್ ಅಂತ. ಅದೇ ತರ ಇಂಟಿಗ್ರಲ್ ಕೊಸಿಕೆಂಟ್ ಸ್ಕ್ವೇರ್ ಎಕ್ಸ್ ಗೆ ಮೈನಸ್ ಕಾಟ್ ಎಕ್ಸ್ ಪ್ಲಸ್ ಸಿ. ನೋಡಿ ಇವೆಲ್ಲ ಫಾರ್ಮುಲಾ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಫಸ್ಟ್ 6 ಮಾರ್ಕ್ಸ್ ಕ್ವಶನ್ಸ್ ಆನ್ಸರ್ ಮಾಡುವಾಗ ಹೇಳ್ಕೊಟ್ಟಿದ್ದೀನಿ, ಅದೊಂದು ಸರಿ ನೋಡಿ. ಈಗ ಎಕ್ಸ್ ಕ್ಯೂಬ್ ಅಂದ್ರೆ ಎಕ್ಸ್ ಟು ದಿ ಪವರ್ 3 + 1, 3 + 1 ಪ್ಲಸ್ 7 ಇಂಟು ಇಂಟಿಗ್ರಲ್ 1/x ಅಂದ್ರೆ ಲಾಗ್ ಎಕ್ಸ್ ಪ್ಲಸ್ 5 ಕೊಸಿಕೆಂಟ್ಸ್ ಮೈನಸ್ ಕಾಟ್ ಎಕ್ಸ್ ಪ್ಲಸ್ ಲಾಸ್ಟ್ ಎಲ್ಲ ಸೇರಿಸಿ ಒಂದು ಸಿ ಅಂತ ಬರ್ಕೊಡೋದು. ಈಗ ಇದೇನಾಗುತ್ತೆ, ಎಕ್ಸ್ ಟು ದಿ ಪವರ್ 4 / 4 ಪ್ಲಸ್ 7 ಲಾಗ್ ಎಕ್ಸ್ ಮೈನಸ್ ಬರ್ತದೆ ಮೈನಸ್ 5 ಕಾಟ್ ಎಕ್ಸ್ ಪ್ಲಸ್ ಸಿ. ನೋಡಿ ಇಷ್ಟೇ ಇದು, ಮೂರು ಟರ್ಮ್ ಇತ್ತು, ಮೂರು ನಂಬರ್ ಕೊಡ್ತಾರೆ, ಒಂದೊಂದಕ್ಕೆ ಒಂದೊಂದು ನಂಬರ್, ಒಂದು ಕರೆಕ್ಟ್ ಆದ್ರೆ ಒಂದು ನಂಬರು, ಇದು ಕರೆಕ್ಟ್ ಆದ್ರೆ ಇನ್ನೊಂದು ನಂಬರ್, ಇದು ಕರೆಕ್ಟ್ ಆದ್ರೆ ಇನ್ನೊಂದು ನಂಬರ್. ನೋಡಿ 3 ಮಾರ್ಕ್ಸ್ ಕೇಳಿದಾಗ ಈ ತರ ಇರ್ತವೆ ಆಯ್ತಾ. ನೋಡಿ 3 ಮಾರ್ಕ್ಸ್ ಇಂಟಿಗ್ರೇಷನ್ ಏನೇನಿದೆ ಅದಷ್ಟು ಮುಗಿಸಿದ್ದೀನಿ. 3 ಮಾರ್ಕ್ಸ್ ನೋಡಿ. ನೆಕ್ಸ್ಟ್ ಕ್ವಶನ್ ನಂಬರ್ 19 ಇದೆ. ಕ್ವಶನ್ ನಂಬರ್ 19 ಅದರಲ್ಲಿ ಡಿಫರೆನ್ಶಿಯೇಟ್ ನೋಡಿ, ಡಿಫರೆನ್ಶಿಯೇಟ್ ಎಕ್ಸ್ ಸೈನ್ ಎಕ್ಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಅಂತ ಇದೆ. ನೋಡಿ ಇದು ಡಿಫರೆನ್ಶಿಯೇಟ್ ಅಂತ, ಡಿಫರೆನ್ಸಿಯೇಷನ್. ಇದರದ್ದು ಅಷ್ಟೇ, ಎಲ್ಲ ಫಾರ್ಮುಲಾಗಳು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಅದರಲ್ಲಿ ಇದಕ್ಕೆ ಏನ್ ಬೇಕು ಅದೊಂಚೂರು ಹೇಳ್ಕೊಟ್ಬಿಡ್ತೀನಿ ನೋಡಿ. d/dx ಎಕ್ಸ್ ಅಂತ ಬಂದ್ರೆ ನೆನ್ಪಿಟ್ಕೋಬೇಕು ಅಂತ ಹೇಳಿದ್ದೀನಿ, 1 ಅಂತ. ಅದೇ ತರ d/dx ಸೈನ್ ಎಕ್ಸ್ ಅಂದ್ರೆ ಕಾಸ್ ಎಕ್ಸ್ ಆಯ್ತಾ. ನೋಡಿ ನಿಮ್ಗೆ ಈ ತರ ಏನಾದ್ರು ಎಕ್ಸ್ ಸೈನ್ ಎಕ್ಸ್, ಎಕ್ಸ್ ಕಾಸ್ ಎಕ್ಸ್, ಎಕ್ಸ್ ಟ್ಯಾನ್ ಎಕ್ಸ್, ಎಕ್ಸ್ ಸಿಕೆಂಟ್ ಸ್ಕ್ವೇರ್ ಸಿಕೆಂಟ್ ಎಕ್ಸ್, ಎಕ್ಸ್ ಕೊಸಿಕೆಂಟ್ ಎಕ್ಸ್, ಎಕ್ಸ್ ಸ್ಕ್ವೇರ್ ಸೈನ್ ಎಕ್ಸ್, ನೋಡಿ ಆ ತರ ಎಲ್ಲ ಬಂದಾಗ ನೋಡಿ ಈ ತರ ಲೆಕ್ಕ ಏನಾರ ಬಂದ್ರೆ ಎಕ್ಸ್ ಸೈನ್ ಎಕ್ಸ್, ಎಕ್ಸ್ ಕಾಸ್ ಎಕ್ಸ್, ಎಕ್ಸ್ ಟ್ಯಾನ್ ಎಕ್ಸ್, ಎಕ್ಸ್ ಕೊಸಿಕೆಂಟ್ ಎಕ್ಸ್, ಎಕ್ಸ್ ಸಿ ಟು ದಿ ಪವರ್ ಎಕ್ಸ್, ಎಕ್ಸ್ ಸ್ಕ್ವೇರ್ ಲಾಗ್ ಎಕ್ಸ್. ನೋಡಿ ಇದ್ರಲ್ಲೆಲ್ಲ ಏನಪ್ಪಾ ಅಂತಂದ್ರೆ ಪ್ರಾಡಕ್ಟ್ ಆಫ್ ಟು ವೇರಿಯಬಲ್ಸ್ ಇದೆ. ನೋಡಿ ಎಕ್ಸ್ ಇಂಟು ಸೈನ್ ಎಕ್ಸ್, ಎಕ್ಸ್ ಇಂಟು ಕಾಸ್ ಎಕ್ಸ್, ಎಕ್ಸ್ ಇಂಟು ಟ್ಯಾನ್ ಎಕ್ಸ್, ಎಕ್ಸ್ ಇಂಟು ಕೊಸಿಕೆಂಟ್ ಎಕ್ಸ್, ಎಕ್ಸ್ ಇಂಟು ಇ ಟು ದಿ ಪವರ್ ಎಕ್ಸ್, ಎಕ್ಸ್ ಸ್ಕ್ವೇರ್ ಇಂಟು ಲಾಗ್ ಎಕ್ಸ್. ನೋಡಿ ಈ ತರ ಪ್ರಾಡಕ್ಟ್ ಆಫ್ ಟು ವೇರಿಯಬಲ್ಸ್ ಬಂದಾಗ ಪ್ರಾಡಕ್ಟ್ ರೂಲ್ ಅಂತ ಇದೆ ಈ ಇಂಟಿಗ್ರೇಷನ್ ಅಲ್ಲಿ. ಪ್ರಾಡಕ್ಟ್ ರೂಲ್, ಪ್ರಾಡಕ್ಟ್ ರೂಲ್ ಏನೇಳುತ್ತೆ ಅಂತಂದ್ರೆ, ಸಪೋಸ್ ಇಫ್ ವೈ ಇಸ್ ಈಕ್ವಲ್ ಟು ಪ್ರಾಡಕ್ಟ್ ಆಫ್ ಟು ವೇರಿಯಬಲ್ಸ್ 1 2, 1 2 ಅಂದ್ರೆ ಇದೆ ಕಾನ್ಸ್ಟೆಂಟ್ ಅಲ್ಲ, ಫಸ್ಟ್ ಫಂಕ್ಷನ್ ಸೆಕೆಂಡ್ ಫಂಕ್ಷನ್ ಅಂತ, ಫಸ್ಟ್ ಫಂಕ್ಷನ್ ಸೆಕೆಂಡ್ ಫಂಕ್ಷನ್, ಪ್ರಾಡಕ್ಟ್ ಆಫ್ ಟು ಫಂಕ್ಷನ್ಸ್, ಫಸ್ಟ್ ಫಂಕ್ಷನ್ ಸೆಕೆಂಡ್ ಫಂಕ್ಷನ್ ಅಂತ. ಈ ತರ ಬಂದಾಗ d/dx ಕಂಡುಹಿಡಿಬೇಕಂದ್ರೆ ನೋಡಿ ಇವೆಲ್ಲ ಪ್ರಾಡಕ್ಟ್ ಆಫ್ ಟೂ ಫಂಕ್ಷನ್ಸ್ ಇದೆ ನೋಡಿ, 1 2 1 2 ಎಲ್ಲ 1 2 1, ಇದು ಅಷ್ಟೇ 1 2 1 2, ಈ ತರ ಪ್ರಾಡಕ್ಟ್ ಆಫ್ ಟೂ ಫಂಕ್ಷನ್ಸ್ ಇದ್ದಾಗ ಪ್ರಾಡಕ್ಟ್ ರೂಲ್ ಅಂತ ಇದೆ. ಆ ಪ್ರಾಡಕ್ಟ್ ರೂಲ್ ಯೂಸ್ ಮಾಡಬೇಕು. ಪ್ರಾಡಕ್ಟ್ ರೂಲ್ ಏನಪ್ಪಾ ಅಂತಂದ್ರೆ, ಇಫ್ ವೈ ಇಸ್ ಈಕ್ವಲ್ ಟು ಫಸ್ಟ್ ಫಂಕ್ಷನ್ ಇಂಟು ಸೆಕೆಂಡ್ ಫಂಕ್ಷನ್ ಆಯ್ತಾ, ಬೇಕಾದ್ರೆ 1 2 ಬೇಡ, ಫಸ್ಟ್ ಫಂಕ್ಷನ್ ಸೆಕೆಂಡ್ ಫಂಕ್ಷನ್ ಅಂದ್ಕೊಳ್ಳಿ ಆಯ್ತಾ. ಫಸ್ಟ್ ಫಂಕ್ಷನ್ ಇಂಟು ಸೆಕೆಂಡ್ ಫಂಕ್ಷನ್, ಈ ತರ ಏನಾದ್ರು ಇದ್ದಾಗ ಇದನ್ನ ಡಿಫ್ರೆನ್ಶಿಯೇಟ್ ಮಾಡಬೇಕು ಅಂದ್ರೆ ನಾವೇನ್ ಮಾಡಬೇಕು, ವಿ ಹ್ಯಾವ್ ಟು ಯೂಸ್ ಪ್ರಾಡಕ್ಟ್ ರೂಲ್. ಪ್ರಾಡಕ್ಟ್ ರೂಲ್ ಏನಪ್ಪ ಅಂತಂದ್ರೆ ನೋಡಿ, ಇದು d/dx = ಫಸ್ಟ್ ಫಂಕ್ಷನ್ ಹೆಂಗೈತೆ ಹಂಗೆ ಬರ್ಕೋಬೇಕು.
into second function differentiate mode. Second function plus next to plus aagbeku amale second function engaithe ang barkobeku first function differentiate mode. First function ನೋಡಿ ಇದಕ್ಕೆ ಪ್ರಾಡಕ್ಟ್ ರೂಲ್ ಅಂತ ಕರೀತಾರೆ. ಇಫ್ ವೈ ಈಸ್ ಎ ಪ್ರಾಡಕ್ಟ್ ಆಫ್ ಟೂ ಫಂಕ್ಷನ್ಸ್ ಫಂಕ್ಷನ್ ಒನ್ ಅಂಡ್ ಫಂಕ್ಷನ್ ಟು ದೆನ್ ವಿ ಹ್ಯಾವ್ ಟು ಯೂಸ್ ಪ್ರಾಡಕ್ಟ್ ರೂಲ್. ಪ್ರಾಡಕ್ಟ್ ರೂಲ್ ಸೇಸ್ ಡಿವೈಡ್ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಫಸ್ಟ್ ಫಂಕ್ಷನ್ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಸೆಕೆಂಡ್ ಫಂಕ್ಷನ್ ಪ್ಲಸ್ ಸೆಕೆಂಡ್ ಫಂಕ್ಷನ್ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಫಸ್ಟ್ ಫಂಕ್ಷನ್. ಹಂಗಂದ್ರೆ ಡಿವೈಡ್ ಬೈ ಡಿ ಎಕ್ಸ್ ಕಂಡುಹಿಡಿಯುವಾಗ ಫಸ್ಟ್ ಫಂಕ್ಷನ್ ಹಂಗೆ ಬರ್ಕೋಬೇಕು, ಎರಡನೇ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಬೇಕು, ಪ್ಲಸ್ ಹಾಕ್ಬೇಕು, ನೆಕ್ಸ್ಟ್ ಸೆಕೆಂಡ್ ಫಂಕ್ಷನ್ ಹಂಗೆ ಬರ್ಕೋಬೇಕು, ಫಸ್ಟ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಬೇಕು. ನೋಡಿ ಒಂದೆರಡು ಲೆಕ್ಕ ಮಾಡಿ ತೋರಿಸ್ತೀನಿ ಗೊತ್ತಾಗುತ್ತೆ ನಿಮಗೆ. ಈಗ ಇಲ್ಲಿ ಈ ಪ್ರಶ್ನೆ ನೋಡಿ, ವೈ ಈಸ್ ಈಕ್ವಲ್ ಟು ಎಕ್ಸ್ ಇಂಟು ಸೈನ್ ಎಕ್ಸ್ ಅಂತ ಇದೆ. ದಿಸ್ ಇಸ್ ಪ್ರಾಡಕ್ಟ್ ಆಫ್ ಟೂ ಫಂಕ್ಷನ್ಸ್ ಎಕ್ಸ್ ಅಂಡ್ ಸೈನ್ ಎಕ್ಸ್ ಅಲ್ವಾ. ನೋಡಿ ಈ ಥರ ಬಂದಾಗ ಪ್ರಾಡಕ್ಟ್ ರೂಲ್ ಏನೇ ಹೇಳುತ್ತೆ, ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ಫಸ್ಟ್ ಫಂಕ್ಷನ್ ಬರ್ಕೋಬೇಕು ಫಸ್ಟ್ ಅಲ್ವಾ. ಫಾರ್ಮುಲಾ ಏನು ಬರೆಯೋದು ಬೇಡ, ಡೈರೆಕ್ಟ್ ಅಪ್ಲೈ ಮಾಡಿದೆ. ಫಸ್ಟ್ ಫಂಕ್ಷನ್ ನೋಡಿ ಎಕ್ಸ್, ನೆಕ್ಸ್ಟ್ ಏನು ಮಾಡಬೇಕು, ಸೆಕೆಂಡ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಿ ಪ್ಲಸ್ ಹಾಕಿ. ಸೆಕೆಂಡ್ ಫಂಕ್ಷನ್ ಹಂಗೆ ಬರ್ಕೋಬೇಕು ಅಲ್ವಾ. ನೆಕ್ಸ್ಟ್ ಏನು ಮಾಡಬೇಕು, ಫಸ್ಟ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಬೇಕು. ಡಿ ಬೈ ಡಿ ಎಕ್ಸ್ ಎಕ್ಸ್ ನೋಡಿ ಪ್ರಾಡಕ್ಟ್ ರೂಲ್ ಅಪ್ಲೈ ಮಾಡಿದೆ. ಫಸ್ಟ್ ಫಂಕ್ಷನ್ ಹಂಗೆ ಬರ್ಕೊಂಡೆ, ಡಿ ಬೈ ಡಿ ಎಕ್ಸ್ ಸೆಕೆಂಡ್ ಫಂಕ್ಷನ್ ಪ್ಲಸ್ ಸೆಕೆಂಡ್ ಫಂಕ್ಷನ್ ಡಿ ಬೈ ಡಿ ಎಕ್ಸ್ ಫಸ್ಟ್ ಫಂಕ್ಷನ್ ಫಸ್ಟ್ ಹಿಂಗೆ ಬರ್ಕೊಬಿಡ್ಬೇಕು. ಈಗ ಎಕ್ಸ್ ಅಂದರೆ ಎಕ್ಸೇ ಬರ್ಕೋಬೇಕು, ಯಾಕಂದ್ರೆ ಇದನ್ನೇ ಡಿಫ್ರೆನ್ಷಿಯೇಟ್ ಮಾಡ್ತಾ ಇಲ್ಲ, ಬರೀ ಹಂಗೆ ಬರೀಬೇಕು. ನೆಕ್ಸ್ಟ್ ನೋಡಿ ಡಿ ಬೈ ಡಿ ಎಕ್ಸ್ ಸೈನ್ ಎಕ್ಸ್ ಅಂದರೆ ಈ ಸೈನ್ ಎಕ್ಸ್ ಅನ್ನ ಡಿಫ್ರೆನ್ಷಿಯೇಟ್ ಮಾಡಬೇಕು. ಸೈನ್ ಎಕ್ಸ್ ಅನ್ನ ಡಿಫ್ರೆನ್ಷಿಯೇಟ್ ಮಾಡಿದ್ರೆ ಏನಾಯ್ತದೆ, ಕಾಸ್ ಎಕ್ಸ್ ಬರುತ್ತೆ. ಪ್ಲಸ್ ನೋಡಿ ಇವೆಲ್ಲ ಫಾರ್ಮುಲಾ ಹಿಂದೆ ಬರೆದಿದ್ದೀನಿ ನಾನು. ಪ್ಲಸ್ ಸೈನ್ ಎಕ್ಸ್ ಹಂಗೆ ಬರ್ಕೋಬೇಕು. ಡಿ ಬೈ ಡಿ ಎಕ್ಸ್ ಎಕ್ಸ್ ಅಂದ್ರೇನು, ಒನ್ ಏನಾಗುತ್ತೆ, ಎಕ್ಸ್ ಕಾಸ್ ಎಕ್ಸ್ ಪ್ಲಸ್ ಸೈನ್ ಎಕ್ಸ್. ನೋಡಿ ಇದನ್ನ ಡಿಫ್ರೆನ್ಷಿಯೇಟ್ ಮಾಡಿದ್ರೆ ಈ ಥರ ಬರುತ್ತೆ ಆಯ್ತಾ. ಇನ್ನೊಂದೆರಡು ಲೆಕ್ಕ ತೋರಿಸ್ತೀನಿ ನೋಡಿ, ಫಾರ್ಮುಲಾ ಏನು ಬರೆಯೋದು ಬೇಡ, ನಿಮ್ಗೆ ಹೇಳ್ಕೊಟ್ಟಿದ್ದೆ ಅಷ್ಟೇ, ಡೈರೆಕ್ಟ್ ಅಪ್ಲೈ ಮಾಡ್ತಾ ಇರೋದೆ. ನೋಡಿ ಇದೇ ಥರ ಸಪೋಸ್ ನಿಮಗೆ ವೈ ಈಸ್ ಈಕ್ವಲ್ ಟು ಎಕ್ಸ್ ಇಂಟು ಕಾಸ್ ಎಕ್ಸ್ ಇತ್ತು, ಒನ್ ಟು ಅಂತ ಬರ್ಕೊಳ್ಳಿ ಇಲ್ಲಿ ಸಾಕು, ಒನ್ ಟು. ಈಗ ಡಿ ವೈ ಬೈ ಡಿ ಎಕ್ಸ್ ಫಸ್ಟ್ ಫಂಕ್ಷನ್ ಹಂಗೆ ಬರ್ಕೋಬೇಕು, ಸೆಕೆಂಡ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಬೇಕು ಪ್ಲಸ್ ಸೆಕೆಂಡ್ ಫಂಕ್ಷನ್ ಹಂಗೆ ಬರ್ಕೋಬೇಕು, ಫಸ್ಟ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಬೇಕು. ನೋಡಿ ಫಾರ್ಮುಲಾ ಅಪ್ಲೈ ಮಾಡಿದ್ದೀನಿ, ಫಾರ್ಮುಲಾ ಏನು ಬರೆದಿಲ್ಲ, ಫಾರ್ಮುಲಾ ಅಪ್ಲೈ ಮಾಡಿದ್ದೀನಿ. ಫಾರ್ಮುಲಾ ಬರೆಯೋದು ಅಂದ್ರೇನು, ಫಸ್ಟ್ ಫಂಕ್ಷನ್ ಡಿವೈಡ್ ಎಕ್ಸ್ ಸೆಕೆಂಡ್ ಫಂಕ್ಷನ್ ಪ್ಲಸ್ ಸೆಕೆಂಡ್ ಫಂಕ್ಷನ್, ಅದು ಫಾರ್ಮುಲಾ ಬರೆಯೋದು ಅಂತ. ಏನು ಬರೆಯೋದು ಬೇಕಾಗಿಲ್ಲ, ಡೈರೆಕ್ಟ್ ಅಪ್ಲೈ. ಫಸ್ಟ್ ಫಂಕ್ಷನ್ ಬರ್ಕೊಳ್ಳಿ, ಡಿ ಬೈ ಡಿ ಎಕ್ಸ್ ಬರೀರಿ, ಸೆಕೆಂಡ್ ಫಂಕ್ಷನ್ ಬರೀರಿ, ಪ್ಲಸ್ ಬರೀರಿ, ಸೆಕೆಂಡ್ ಫಂಕ್ಷನ್ ಬರೀರಿ, ಡಿ ಬೈ ಡಿ ಎಕ್ಸ್ ಫಸ್ಟ್ ಫಂಕ್ಷನ್. ಈಗ ಡಿ ಬೈ ಡಿ ಎಕ್ಸ್ ಅಂತ ಇರೋದು ಡಿಫ್ರೆನ್ಷಿಯೇಟ್ ಮಾಡಬೇಕು. ಡಿ ಬೈ ಡಿ ಎಕ್ಸ್ ಕಾಸ್ ಎಕ್ಸ್ ಅಂದರೆ ಮೈನಸ್ ಸೈನ್ ಎಕ್ಸ್ ಪ್ಲಸ್ ಕಾಸ್ ಎಕ್ಸ್ ಹಂಗೆ ಬರ್ಕೊಳ್ಳಿ, ಡಿ ಬೈ ಡಿ ಎಕ್ಸ್ ಎಕ್ಸ್ ಅಂದರೆ ಒನ್. ಇದು ಮೈನಸ್ ಇರೋದ್ರಿಂದ ಮಲ್ಟಿಪ್ಲೈ ಮಾಡಿ ಮೈನಸ್ ಎಕ್ಸ್ ಸೈನ್ ಎಕ್ಸ್ ಪ್ಲಸ್ ಕಾಸ್ ಎಕ್ಸ್. ನೋಡಿ ಈ ಥರ ಪ್ರಾಡಕ್ಟ್ ರೂಲ್ ಅಂದರೆ ನೋಡಿ ಹಿಂಗೆ ಮಾಡಬೇಕು. ಪ್ರಾಡಕ್ಟ್ ರೂಲ್ ನಿಮಗೆ ಏನಪ್ಪ ಅಂತಂದರೆ ಡಿಫ್ರೆನ್ಸಿಯೇಷನಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ಈ ಲೆಕ್ಕಗಳು ಬಂದಾಗ ಅದಕ್ಕೆ ಯಾವ ರೂಲ್ ಹಾಕ್ಬೇಕು. ನೋಡಿ ಒಂದು ಪ್ರಾಡಕ್ಟ್ ರೂಲ್ ಅಂತ ಬರುತ್ತೆ, ಕ್ವೋಷಂಟ್ ರೂಲ್ ಅಂತ ಬರುತ್ತೆ, ಆಮೇಲೆ ಪ್ಯಾರಾಮೀಟ್ರಿಕ್ ಈಕ್ವೇಷನ್ಸ್ ಬರ್ತವೆ, ಲಾಗರಿಥಮಿಕ್ ಫಂಕ್ಷನ್. ನೋಡಿ ಅವೆಲ್ಲ ನೋಡಿದ ತಕ್ಷಣ ಇದಕ್ಕೆ ಈ ಥರ ಡಿಫ್ರೆನ್ಷಿಯೇಟ್ ಮಾಡಬೇಕು ಅಂತ ಗೊತ್ತಾಗ್ಬಿಡ್ಬೇಕು. ಯಾವಾಗಪ್ಪ ಗೊತ್ತಾಗುತ್ತೆ ಅಂದರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್ ತುಂಬ ಚೆನ್ನಾಗಿ ಮಾಡಬೇಕು. ಕ್ವಶನ್ ನಂಬರ್ 18 ಒಂದಿದೆ, 18 ಒಂದು ಮಾಡೋಣ. ನೋಡಿ ಇದೇ ಥರ ಬೇಕಾದ್ರೆ ಇನ್ನೊಂದು ಲೆಕ್ಕ ತೋರಿಸ್ತೀನಿ ನೋಡಿ. ಸಪೋಸ್ ವೈ ಈಸ್ ಈಕ್ವಲ್ ಟು ಎಕ್ಸ್ ಟ್ಯಾನ್ ಎಕ್ಸ್ ಇತ್ತು ಅನ್ಕೊಳ್ಳಿ, ಎಕ್ಸ್ ಸ್ಕ್ವೇರ್ ಅನ್ಕೊಳ್ಳಿ, ಎಕ್ಸ್ ಸ್ಕ್ವೇರ್ ಟ್ಯಾನ್ ಎಕ್ಸ್ ಒನ್ ಟು ಅಲ್ವಾ. ಫಾರ್ಮುಲಾ ಡಿ ವೈ ಬೈ ಡಿ ಎಕ್ಸ್. ನೋಡಿ ಈ ಪ್ರಶ್ನೆ ನೋಡಿದ ತಕ್ಷಣನೇ ಪ್ರಾಡಕ್ಟ್ ರೂಲ್ ಆಗ್ತದೆ, ಯಾಕೆ ಪ್ರಾಡಕ್ಟ್ ಆಫ್ ಟೂ ಫಂಕ್ಷನ್ಸ್ ಇದೆ. ಪ್ರಾಡಕ್ಟ್ ಆಫ್ ಟೂ ಫಂಕ್ಷನ್ಸ್ ಇದ್ರೆ ಡಿಫ್ರೆನ್ಷಿಯೇಟ್ ಮಾಡುವಾಗ ನಾವೇನು ಮಾಡಬೇಕು, ಪ್ರಾಡಕ್ಟ್ ರೂಲ್ ಹಾಕ್ಬೇಕು. ಈಗ ಫಾರ್ಮುಲಾ ಏನು, ಫಸ್ಟ್ ಫಂಕ್ಷನ್ ಹಂಗೆ ಬರ್ಕೊಳ್ಳಿ, ಸೆಕೆಂಡ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಿ ಪ್ಲಸ್ ಹಾಕಿ, ಸೆಕೆಂಡ್ ಫಂಕ್ಷನ್ ಹಂಗೆ ಬರ್ಕೊಳ್ಳಿ, ಫಸ್ಟ್ ಫಂಕ್ಷನ್ ಡಿಫ್ರೆನ್ಷಿಯೇಟ್ ಮಾಡಿ. ಇವಾಗ ಎಕ್ಸ್ ಸ್ಕ್ವೇರ್
d by dx tan x ke formula once again secant square x anta plus tan x ನೋಡಿ d by dx x square ಬಂದ್ರೆ ನೋಡಿ x ಬಂದ್ರೆ 1 ನೆನಪಿಟ್ಕೋಬೇಕು ಹೇಳ್ಕೊಟ್ಟಿದ್ದೀನಿ x ಬಂದ್ರೆ 1 ನೆನಪಿಟ್ಕೊಳ್ಳಿ x square ಬಂದ್ರೆ ನೋಡಿ ಈ ಫಾರ್ಮುಲಾ ಇದೆ ಒಂದು ಡಿಫರೆನ್ಸಿಯೇಷನ್ ಅಲ್ಲಿ ಫಸ್ಟ್ ಫಾರ್ಮುಲಾ d by dx x to the power n ಅಂದ್ರೆ nx to the power n minus 1 ಈಗ d by dx x square ಅಂದ್ರೆ 2x to the power 2 minus 1 2x to the power 1 ಅಥವಾ 2x ಅಂತ ಬರುತ್ತೆ सपोज ಹಾಗೆ ನಿಮಗೆ d by dx x cube ಅಂತ ಇದ್ರೆ x cube ಅಂತ ಇದ್ರೆ 3x to the power 3 minus 1 3x square ಬರುತ್ತೆ ಈಗ ನಮಗೆ d by dx x square ಇದೆ ಫಾರ್ಮುಲಾ ಹಾಕಬೇಕು 2x to the power 2 minus 1 ಬರಿ x ಇದ್ರೆ ಮಾತ್ರ ಏನು ಫಾರ್ಮುಲಾ ಹಾಕಬೇಡಿ 1 ಅಂತ ಬರಿಬೋದು ಡೈರೆಕ್ಟ್ ಆಗಿ x square x cube x to the power 4 ಅದರ ಎಲ್ಲ ಬಂದಾಗ ಫಾರ್ಮುಲಾ ಅಪ್ಲೈ ಮಾಡಬೇಕು ಫಾರ್ಮುಲಾ ಇದೆ x to the power n ಅಂದ್ರೆ nx to the power n minus 1 ನೋಡಿ x square ಇದೆ 2x to the power 2 minus 1 ಆಗುತ್ತೆ x cube ಇದ್ರೆ ಏನು ಮಾಡಬೇಕು 3x to the power 3 minus 1 ಆಗುತ್ತೆ ನೋಡಿ x square secant square x plus tan x into 2x to the power 1 ಅಂತ ಬರುತ್ತೆ 1 ಬರದ್ರೆ ಬರಿಬಹುದು ಇಲ್ಲ ಅಂದ್ರಿಲ್ಲ ಇಲ್ಲಿಗೆ ನಿಲ್ಲಿಸಬಹುದು ಅಥವಾ ಇನ್ನು ಸಿಂಪ್ಲಿಫೈ ಮಾಡ್ತೀನಿ ಅಂದ್ರೆ 2x ಇಲ್ಲಿ ಬರೆಯಿರಿ ಅಷ್ಟೇನೇ x square secant square x plus 2x into tan x प्रॉडक्ट ऑफ टू फंक्शंस प्रॉडक्ट रूल यूज प्रॉडक्ट रूल फर्स्ट फंक्शन हे बरको सेकंड फंक्शन डिफरेंशिएट प्लस हाकु सेकंड फंक्शन हे बरको फर्स्ट फंक्शन डिफरेंशिएट डिफरेंशिएट डी बाय डी एक्स ना हिंदे सिक्स मार्क्स क्वेश्चन हेकोटी फार्मूला अद्वान वीडियो नोडिबिट्टु इल्ली बन्नि क्वेश्चन नंबर 18 हेकोटी आर नंबर इफ एक्स इज इक्वल टू ए बाय टी एंड वाई इज इक्वल टू टू ए टी फाइंड डी वाई बाय डी एक्स नोटे पैरामेट्रिक पैरामेट्रिक इक्वेशन अंत आर नंबर प्रश्न नोर प्रश्न एक्स इज इक्वल टू ए साइन थीटा वाई इज इक्वल टू बी कॉस थीटा फाइंड डिवाइड बाय डीएक्स इतर प्रश्न अथवा ए साइन क्यूब थीटा कॉस क्यूब थीटा नोड़ी इतर प्रश्न वीडियो नोड़बिट आमेल बनी गोत्तागुत्ते सरिना नोड़ी इन सारी हेकोड़ी बट गोत्तादरे तोंदरे इल्ल गोत्तागिल्ल अंद्रे आ वीडियो नोड़ फस्ट सिक्स मार्क्स नोड़ी इतर एरडेरडु फंक्शन्स बंदाग इदक्के पैरामेट्रिक इक्वेशन्स अंत करीतारे नोड़ी ओंदु हिंग बरुत्ते इन्नोंदु y is equal to 280 ನೋಡಿ ಈಗ ನಮಗೆ ಸಪೋಸ್ ಹಿಂಗಿದ್ರೆ y is equal to 3x square plus 7x plus 8 ಅಂತ ಇದ್ರೆ ಇಲ್ಲಿ ನಾವು ಏನು ಬರೀತೀವಿ dy by dx ಅಂತ ಬರೀತೀವಿ ಯಾಕಪ್ಪ dy by dx ಬರೀತೀವಿ ಅಂದ್ರೆ ಇಲ್ಲಿ y ಇದೆ ಈ ಕಡೆ x ಇದೆ ಅದಕ್ಕೆ dy by dx ಅಂತ ಬರೀತೀವಿ ಸರಿನಾ ಈಗ ಇಲ್ಲಿ ಏನು ಆಗ್ಬಿಟ್ಟಿದೆ ಅಂದ್ರೆ ನೋಡಿ एक्स टी है ए कॉन्स्टेंट टी है वै मत एक्स डिवाइड बाय डी एक्स बरती है वै एक्स मत टी डी एक्स बाय डी टी बरी आयता आयतो नेक्स्ट कंटिन्यू ऐनमती डी बाय डी एक्स अंत बरती प्लस डी बाय डी एक्स सेवन एक्स नोड़ा हेकोटी निम्हे हिंदी वीडियो वीडियो नोड़ ಅವಾಗಲೇ ಗೊತ್ತಾಗಲ್ಲ ಸುಮ್ಮನೆ ಇಲ್ಲಿ ಈ ತರ ಬರೆದ್ರೆ ಇದು 80 ಅಂತ ಅನ್ಕೊಂಡ್ಬಿಡ್ತೀರಾ ಕನ್ಫ್ಯೂಷನ್ ಆಗುತ್ತೆ ಫಸ್ಟ್ ಆರ್ ನಂಬರ್ ವಿಡಿಯೋಗಳನ್ನು ನೋಡಿ ಆಮೇಲೆ ಇಲ್ಲಿ ಬರಬೇಕು ನೆಕ್ಸ್ಟ್ ನೋಡಿ ಇದಾದ್ಮೇಲೆ ಈ ತರ ಬರ್ಕತ್ತೀವಿ ಡಿಫರೆನ್ಶಿಯೇಟ್ ಮಾಡಬೇಕಂದ್ರೆ ಈಗ ಇಲ್ಲಿ dx / dt ಇಲ್ಲಿ ಏನು ಬರೆಯಬೇಕು ಅಂದ್ರೆ d/dt ನೋಡಿ ಇಲ್ಲಿ dy/dx ಅಥವಾ d/dx ಬರ್ದಿ y ಬರಿತಾ ಇಲ್ಲ ಇಲ್ಲಿ ಎಲ್ಲೋ y ಬರಿತಾ ಇಲ್ಲ y ಜಾಗದಲ್ಲಿ ಇದೊಂದ ಸರಿ ಇದೊಂದ ಸರಿ ಇದೊಂದ ಸರಿ ಆಗ್ತಾ ಇದೆ ಇಲ್ಲಿ ಅಷ್ಟೇ ನೋಡಿ d/dt ಬರ್ಕೋಬೇಕು x ಬರಿಬಾರದು ನೋಡಿ ಇಲ್ಲಿ y ಬರ್ದಿಲ್ಲ ಅಲ್ವಾ ಇಲ್ಲಿ y ಬರ್ದಿಲ್ಲ dy/dx ಬರಿ d/dx ಅಂತ ಬರೀತೀವಿ ಇಲ್ಲಿ ಏನು ಬರಿಬೇಕು d/dt ಅಂತ ಬರಿಬೇಕು ಇದಾದ ಮೇಲೆ ಇಲ್ಲಿ ಏನು ಮಾಡ್ತೀವಿ ನಂಬರ್ ಇದ್ರೆ ನಂಬರ್ ಆಚೆ ತಗೋತೀವಿ d/dx x²
प्लस सेवन डी बै डी एक्स एक्स अल्वा प्लस इन सारी हाँ बरकती अलोदे वे नंबर आगे आचे तेल हे इकती अरे कॉन्स्टेंट ए ना बेकार आचे तेब आचे तक ए इंटू डी बै डी टी वन बै टी आते डी बै डी टी वन बै टी आयता डी बै डी टी वन बै टी डिफ्रेंशियेट हेरे लाग टी अंतर लाग अंत बरोदु इंटिग्रेशन डिफरेंशिएशन डी बाय डीटी अंदर डिफरेंशिएशन इंटिग्रेशन वन बाय टी डीटी अंत बंद्रे लाग टी बरुत्ते डिफरेंशिएशन वन बाय टी अंत बंदाग हेंग डिफरेंशिएट माडबेकंद्रे नोडि ई तर माडबेकिदन्न इदन्न न्यूमरेटर तगोंड होगबेकु न्यूमरेटर तगोंड होद्रे डी बाय डीटी टी टू दि पवर माइनस वन आयतदे वन बाय टी ना न्यूमरेटर तगोंड होद्रे टी टू दि पवर वन अंत लेक्क न्यूमरेटर बंद्रे टी टू दि पवर माइनस वन आगुत्ते इदक्के एनु माडबेकंद्रे नोडि ई फार्मुला हाक्तीनि डी बै डी एक्स एक्स टू दि पवर एन एन एक्स टू दि पवर एन माइनस वन अल्वा फार्मुला हाँ एन जगह माइनस वन नोटी वन बै टी अंत बंदा नेनपिटी टी ना मेल तक बरबू वन बै टी अी ऐनमु टी ना मेलगडे तरबो फार्मुला अल्लाई माइनस वन टी टू दि पवर माइनस वन माइनस वन माइनस ए वन इंटू माइनस वन इंटू ए माइनस टी टू दि पवर माइनस टू बे माइनस ए टी टू दि पवर माइनस टू इन सिंप्लीफाई मे माइनस ए टी टू दि पवर माइनस टू बे डिनामेटर तक बरबू डिनामेटर तेरे टी स्क्वेर आते माइनस ए इले इको इन टी टू दि पवर माइनस टू डिनामेटर तेरे प्लस टू आते अदे टी स्क्वेर डीएक्स बै डी टी ना कंडिडीन डीएक्स बै डी टी अदेर इलेक् बनी वै आते टी आते टू एनुसार एनुसार अरे टू मत टू कॉन्स्टेंट एनू कॉन्स्टेंट dy by dt ಏನ್ ಬರ್ಕಬೇಕು d by dt ಅಂತ ಬರ್ಕಬೇಕು 2at ನೋಡಿ d by dx ಅಂತ ಬರಿತಾ ಇದ್ವಿ d by dt 2at ಇಲ್ಲಿ 2a ಕಾನ್ಸ್ಟಂಟ್ ಆಗಿರೋದ್ರಿಂದ 2a ಆಚೆ ತಗೊಳ್ಳಿ d by dt t ಆಯ್ತದೆ 2a d by dt t ಅಂದ್ರೆ ನೋಡಿ d by dx x ಅಂದ್ರೆ ನೆನಪಿಟ್ಕೊಳ್ಳಿ ಅಂದ್ರೆ d by dx x ಅಂದ್ರೆ 1 ಅಂತ d by dt t ಅಂದ್ರೆ ಏನಾಯ್ತದೆ d by dt t ಅಂದ್ರೆ 1 ಆಯ್ತದೆ d by dt t ಅಂದ್ರೆ 1 2a into 1 ನೋಡಿ 2a ಬರುತ್ತೆ ನೋಡಿ ಈಗ ನಮಗೆ x ಕೊಟ್ಟಿದ್ರು y ಕೊಟ್ಟಿದ್ರು dy by dx ಕೇಳಿದ್ರು x in terms of t y in terms of t ಹೇಳ್ತಾ ಇರೋದೇನು dy by dx ನಾವು ಇಲ್ಲಿ ಏನು ಕಂಡುಹಿಡಿದಿದ್ದೀವಿ ಒಂದು dx by dt ಕಂಡುಹಿಡಿದಿದ್ದೀವಿ ಇನ್ನೊಂದು dy by dt ಕಂಡುಹಿಡಿದಿದ್ದೀವಿ ಆದರೆ ನಮಗೆ ಏನು ಬೇಕು dy by dx ಬೇಕು ಅಲ್ವಾ dy by dx ಏನು ಕಂಡುಹಿಡಿಯೋದು ಅಂದ್ರೆ ನೋಡಿ ಅದಕ್ಕೆ ಒಂದು ಫಾರ್ಮುಲಾ ಇದೆ ಇದನ್ನ ಇನ್ನು ಕ್ಲೀನ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆರು ನಂಬರ್ ಪ್ರಶ್ನೆನಲ್ಲಿ ಇದನ್ನ ಇನ್ನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದನ್ನ ನೋಡಿ ನೋಡಿ ಇದಾದ್ಮೇಲೆ ಡಿ ವೈ ಬೈ ಡಿ ಎಕ್ಸ್ ಕಂಡುಹಿಡಿಬೇಕಂದ್ರೆ ಈ ಫಾರ್ಮುಲಾ ಯೂಸ್ ಮಾಡಬೇಕು ಡಿ ವೈ ಬೈ ಡಿ ಟಿ ಡಿ ಎಕ್ಸ್ ಬೈ ಡಿ ಟಿ ನೋಡಿ ಡಿ ಎಕ್ಸ್ ಬೈ ಡಿ ಟಿ ಡಿ ವೈ ಬೈ ಡಿ ಟಿ ಕಂಡುಹಿಡಿದ್ಬಿಟ್ಟು ಡಿ ವೈ ಬೈ ಡಿ ಎಕ್ಸ್ ಕಂಡುಹಿಡಿಬೇಕಂದ್ರೆ ಈ ಫಾರ್ಮುಲಾ ಯೂಸ್ ಮಾಡಬೇಕು ಈಗ ಡಿ ವೈ ಬೈ ಡಿ ಟಿ ಅಂದ್ರೆ ಏನಪ್ಪ 2a dx by dt ಅಂದ್ರೆ ಏನು ಮೈನಸ್ a by t square ಮೈನಸ್ a by t square ನೋಡಿ ಒಂದೇ ಕ್ಯಾನ್ಸಲ್ ಆಗುತ್ತೆ 2 ಡಿವೈಡೆಡ್ ಬೈ ಮೈನಸ್ 1 by t square ಆಯ್ತದೆ ಮೈನಸ್ ಬೇಕಂದ್ರೆ ಮೇಲ್ ಬರಿಬಹುದು t square ಮೇಲ್ ತಗೊಂಡ್ರೆ ಮೈನಸ್ 2 t square ಆಯ್ತದೆ ಇದೇನಾದ್ರೂ ಗೊತ್ತಾಗಿಲ್ಲ ಅಂದ್ರೆ ಇಲ್ಲಿಗೆ ನಿಲ್ಲಿಸ್ಬಿಡ್ಬಹುದು ನೋಡಿ ಇದೇನ್ ಮಾಡ್ದೆ ಅಂದ್ರೆ 2 ಹಂಗೆ ಇದೆ ಅಲ್ವಾ ಮೈನಸ್ 1 by t square ಅಂದ್ರೆ t square by 1 ಆಯ್ತದೆ ನೋಡಿ ಆಕ್ಚುಲಿ ಏನಾಯ್ತದೆ ಅಂದ್ರೆ ಮೈನಸ್ 2 ಮೈನಸ್ ಮೇಲ್ ಬರಿಬಹುದು ಅಥವಾ ಬಿಡಿ 2 ಹಂಗೆ ಇರಲಿ t ಸ್ಕ್ವೇರ್ ಬೈ ಮೈನಸ್ 1 ಇದನ್ನ ಏನು ಮಾಡಿದ್ರೆ ನ್ಯೂಮರೇಟರ್ ತಗೊಂಡೆ ನ್ಯೂಮರೇಟರ್ ತಂದಾಗ t ಸ್ಕ್ವೇರ್ ಮೇಲೆ ಹೋಗುತ್ತೆ ಮೈನಸ್ 1 ಕೆಳಗೆ ಬರುತ್ತೆ ಇದನ್ನ ಹಿಂಗ ಬರಿಬಹುದು ಮೈನಸ್ 2 t ಸ್ಕ್ವೇರ್ ಅಂತಾನೂ ಬರಿಬಹುದು ಮೈನಸ್ ಅನ್ನ ಡಿನಾಮಿನೇಟರ್ ಅಲ್ಲಿ ಇರೋ ಮೈನಸ್ ಅನ್ನ ನ್ಯೂಮರೇಟರ್ ಬರಿಬಹುದು 1 ಇರೋದ್ರಿಂದ 1 ಬರೆದ್ರೆ ಬರಿಬಹುದು ಇಲ್ಲ ಅಂದ್ರೆ ಇಲ್ಲ ಮೈನಸ್ 2 t ಸ್ಕ್ವೇರ್ ಅಂತ ಬರಿಬಹುದು ನೋಡಿ ಕ್ವೆಶ್ಚನ್ ನಂಬರ್ 18 ಈ ತರ ನೋಡಿ ಇಲ್ಲಿಗೆ ನಿಮಗೆ ಕ್ವೆಶ್ಚನ್ ನಂಬರ್ 8 ಇಂದ ಕ್ವೆಶ್ಚನ್ 3 ಮಾರ್ಕ್ಸ್ ಅಲ್ಲಿ ಕ್ವೆಶ್ಚನ್ ನಂಬರ್ 8 ಇಂದ ಕ್ವೆಶ್ಚನ್ ನಂಬರ್ 20 ತನಕ ಎಲ್ಲ ಪ್ರಾಬ್ಲಮ್ಸ್ ಮಾಡಿದಂಗ ಆಗುತ್ತೆ ಕ್ವೆಶ್ಚನ್ ನಂಬರ್ 8 ಇಂದ ಕ್ವೆಶ್ಚನ್ ನಂಬರ್ 30 ಕ್ವೆಶ್ಚನ್ ನಂಬರ್ 20 ತನಕ 3 ಮಾರ್ಕ್ಸ್ ಎಲ್ಲ ಮಾಡಿದ್ದೀನಿ ಇನ್ನ 7 ಕ್ವೆಶ್ಚನ್ಸ್ ಉಳ್ಕೊಂಡಿದೆ ಅದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಮಾಡೋಣ ಎಲ್ಲ ವಿದ್ಯಾರ್ಥಿಗಳು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಇನ್ನು ಹೆಚ್ಚು ಹೆಚ್ಚು ನೋಡಬೇಕು
ನಿಮ್ಮ ಸ್ನೇಹಿತರು ನೋಡಕ್ಕೆ ಹೇಳಬೇಕು. ಆಮೇಲೆ ಒಂದು ಏನಪ್ಪ ಅಂತಂದ್ರೆ ನನ್ನ ವಿಡಿಯೋನ ಪೂರ್ತಿ ನೋಡಿ, ಬರೀ 2 ನಿಮಿಷ ನೋಡೋದು 3 ನಿಮಿಷ ನೋಡಿದ್ರೆ ಏನು ಉಪಯೋಗ ಇಲ್ಲ. ನೀವು ಪಾಸ್ ಆಗಬೇಕು ಅಂತಂದ್ರೆ 100% ಪಾಸ್ ಆಗಬೇಕು ಅಂತಂದ್ರೆ ಪೂರ್ತಿಯಾಗಿ ನೋಡಬೇಕು ಅಂತ ಹೇಳ್ತಾ ನನ್ನ ಈ ಕ್ಲಾಸ್ ಮುಗಿಸ್ತೀನಿ. ಎಲ್ಲರಿಗೂ ಥ್ಯಾಂಕ್ಸ್, ಆಲ್ ದ ಬೆಸ್ಟ್.